ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ವೆಲ್ಕಮ್ ಟು ಸನ್ ಕಾಮರ್ಸ್ ಕ್ಲಬ್. ಸೊ ಮೈ ಸೆಲ್ಫ್ ಇಸ್ ಸುನಿಲ್ ಎಸ್, ಅಸಿಸ್ಟೆಂಟ್ ಪ್ರೊಫೆಸರ್ ಆಫ್ ಕಾಮರ್ಸ್, ಗೌರ್ಮೆಂಟ್ ಫಸ್ಟ್ ಏಡ್ ಕಾಲೇಜ್, ದೇವನಹಳ್ಳಿ. ಸ್ನೇಹಿತರೆ, ನಾನಿವತ್ತು ಓವರ್ ಹೆಡ್ ಕಾಸ್ಟ್ ಕಂಟ್ರೋಲ್ ಅನ್ನೋ ಹೊಸ ಚಾಪ್ಟರ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಇದರಲ್ಲಿ ನಾನು ಬೇಸಿಕ್ಸ್ ಮತ್ತು ಥಿಯರಿ ಪಾರ್ಟ್ ಆಫ್ ದಿಸ್ ಓವರ್ ಹೆಡ್ ಕಾಸ್ಟ್ ಕಂಟ್ರೋಲ್, ಹಾಗೆ ಒಂದು ಪ್ರಾಬ್ಲಮ್ನು ಸಹ ನಾನು ಸಾಲ್ವ್ ಮಾಡೋದು ಹೇಳ್ಕೊಡ್ತೀನಿ. ಸೊ ಅದಕ್ಕೆ ಮುಂಚೆ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಟು ಮೈ ಯೂಟ್ಯೂಬ್ ಚಾನಲ್, ಲೈಕ್ ಶೇರ್ ಆ್ಯಂಡ್ ಕಮೆಂಟ್. ಸೊ ನಾವು ಓವರ್ ಹೆಡ್ ಕಾಸ್ಟ್ ಕಂಟ್ರೋಲ್ ನಾವು ಯೂನಿಟ್ನ ಶುರು ಮಾಡೋಕ್ಕೆ ಮೊದಲೇ ಸ್ವಲ್ಪ ಬೇಸಿಕ್ಸ್ನ ತಿಳ್ಕೊಳ್ಳೋಣ. ಸೊ ಎಲಿಮೆಂಟ್ಸ್ ಆಫ್ ಕಾಸ್ಟ್, ದೇ ಆರ್ ತ್ರೀ ಎಲಿಮೆಂಟ್ಸ್. ಒನ್ ಇಸ್ ಅ ಮೆಟೀರಿಯಲ್ ಕಾಸ್ಟ್, ಲೇಬರ್ ಕಾಸ್ಟ್, ಎಕ್ಸ್ಪೆನ್ಸಸ್. ಸೊ ಅಂದರೆ ಮೆಟೀರಿಯಲ್ ಕಾಸ್ಟಲ್ಲಿ, ಸೊ ಡೈರೆಕ್ಟ್ ಮೆಟೀರಿಯಲ್, ಇಂಡೈರೆಕ್ಟ್ ಮೆಟೀರಿಯಲ್. ಲೇಬರ್ ಕಾಸ್ಟಲ್ಲಿ ಡೈರೆಕ್ಟ್ ಲೇಬರ್, ಇಂಡೈರೆಕ್ಟ್ ಲೇಬರ್. ಎಕ್ಸ್ಪೆನ್ಸಸ್ಸಲ್ಲೂ ಅಷ್ಟೇ, ಡೈರೆಕ್ಟ್ ಎಕ್ಸ್ಪೆನ್ಸಸ್ ಆ್ಯಂಡ್ ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್. ಸೊ ಡೈರೆಕ್ಟ್ ಮೆಟೀರಿಯಲ್ಗೆ ಎಕ್ಸಾಂಪಲ್ಸ್ ಹೇಳಬೇಕಾದ್ರೆ ಕ್ಲೇ ಇನ್ ಬ್ರಿಕ್ಸ್, ಲೆದರ್ ಇನ್ ಶೂಸ್, ಸ್ಟೀಲ್ ಇನ್ ಮಿಷಿನ್ಸ್. ಲೈಕ್ ಇಂಡೈರೆಕ್ಟ್ ಮೆಟೀರಿಯಲ್ಸ್ ಆದರೆ ಲೂಬ್ರಿಕೆಂಟ್ ಆಯಿಲು, ಸ್ಯಾಂಡ್ ಪೇಪರು, ಕೋಲು, ಸ್ಮಾಲ್ ಟೂಲ್ಸು, ಎಕ್ಸೆಟ್ರಾ. ಅದೇ ನೀವು ಲೇಬರ್ ಕಾಸ್ಟ್ ಬಂದರೆ ಲೈಕ್ ಮಿಷಿನ್ ಆಪ್ರೇಟರ್, ಡೈರೆಕ್ಟ್ ಲೇಬರ್ಗೆ ಶೂ ಮೇಕರ್ ಆಗ್ಬೋದು, ಕಾರ್ಪೆಂಟರ್ ಆಗ್ಬೋದು, ವೀವರ್ ಆಗ್ಬೋದು, ಟೇಲರ್ ಆಗ್ಬೋದು. ಅದೇ ಇಂಡೈರೆಕ್ಟ್ ಲೇಬರ್ ಎಕ್ಸಾಂಪಲ್ಸ್ ಅಂದರೆ ಮ್ಯಾನೇಜರು, ಸೂಪರ್ವೈಸರು, ಇನ್ಸ್ಪೆಕ್ಟರು, ಕ್ವಾಲಿಟಿ ಚೆಕ್ ಆಫೀಸರ್ಸು. ಅದೇ ನಿಮಗೆ ಎಕ್ಸ್ಪೆನ್ಸಸ್ ಬಂದಾಗ, ಸೊ ಡೈರೆಕ್ಟ್ ಎಕ್ಸ್ಪೆನ್ಸಸ್ ಲೈಕ್ ಕಾಸ್ಟ್ ಆಫ್ ಪೇಟೆಂಟ್ ರೈಟ್ಸು, ಒಂದು ಎಕ್ಸ್ಪೆರಿಮೆಂಟಲ್ ಕಾಸ್ಟು, ಸ್ಪೆಷಲ್ ಡ್ರಾಯಿಂಗ್ ಕಾಸ್ಟು, ಡಿಸೈನ್ಸ್ ಕಾಸ್ಟು, ಲೇಔಟ್ ಕಾಸ್ಟು, ಎಕ್ಸೆಟ್ರಾ. ಅದಕ್ಕೆ ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್ ನಿಮಗೆ ಗೊತ್ತಿದೆ, ಏನೋ ಫ್ಯಾಕ್ಟ್ರಿ ರೆಂಟ್ ಆಗ್ಬೋದು, ಟ್ಯಾಕ್ಸಸ್ ಆಗ್ಬೋದು, ಡಿಪ್ರಿಸಿಯೇಷನ್ ಆಗ್ಬೋದು, ಎಲೆಕ್ಟ್ರಿಸಿಟಿ ಚಾರ್ಜಸ್ ಆಗ್ಬೋದು. ಇವೆಲ್ಲ ಒಂದು ಯಾವುದೇ ಒಂದು ಬಿಸ್ನೆಸ್ ರನ್ ಮಾಡಬೇಕು ಇಷ್ಟೆಲ್ಲ ಎಕ್ಸ್ಪೆನ್ಸಸ್ ಇನ್ಕರ್ಡ್ ಆಗುತ್ತೆ ಸ್ನೇಹಿತರೆ. ಸೊ ನನ್ನ ಪಾಯಿಂಟ್ ಆಫ್ ವ್ಯೂ ಏನಂದರೆ, ದಿಸ್ ಅಗ್ರಿಗೇಟ್ ಆಫ್ ಡೈರೆಕ್ಟ್ ಮೆಟೀರಿಯಲ್, ಡೈರೆಕ್ಟ್ ಲೇಬರ್ ಆ್ಯಂಡ್ ಡೈರೆಕ್ಟ್ ಎಕ್ಸ್ಪೆನ್ಸಸ್ ನಾವು ಏನಂತ ಕರಿತೀವಿ ಅಂದರೆ ಪ್ರೈಮ್ ಕಾಸ್ಟ್. ದಿ ಅಗ್ರಿಗೇಟ್ ಆಫ್ ಇಂಡೈರೆಕ್ಟ್ ಮೆಟೀರಿಯಲ್, ಇಂಡೈರೆಕ್ಟ್ ಲೇಬರ್, ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್ ವಿ ಕಾಲ್ ಎಸ್ ಓವರ್ ಹೆಡ್ಸ್. ನಾನು ಓವರ್ ಹೆಡ್ಸ್ ಅನ್ನೋ ಯೂನಿಟ್ನ ನಾನು ಶುರು ಮಾಡ್ತಾ ಇದ್ದೀನಿ. ಇಲ್ಲಿ ಓವರ್ ಹೆಡ್ಸ್ ಅಂದರೆ ಏನಪ್ಪ ಅಂದರೆ ಇಂಡೈರೆಕ್ಟ್ ಕಾಸ್ಟ್. ದ ಟೋಟಲ್ ಇಂಡೈರೆಕ್ಟ್ ಕಾಸ್ಟ್ ಈಸ್ ಕಾಲ್ಡ್ ಓವರ್ ಹೆಡ್ಸ್. ಸೊ ಎಕ್ಸಾಂಪಲ್ಸ್ ಅನ್ನ ಎಲ್ಲ ಇರಲಿ, ಮ್ಯಾನೇಜರ್ಸ್ ಸ್ಯಾಲ್ರಿ ಆಗ್ಬೋದು, ಸೂಪರ್ವೈಸರ್ ಸ್ಯಾಲ್ರಿ ಆಗ್ಬೋದು, ಟ್ಯಾಕ್ಸಸ್ ಆಗ್ಬೋದು, ಪ್ರಮೋಷನ್ ಎಕ್ಸ್ಪೆನ್ಸ್ ಆಗ್ಬೋದು, ಅಡ್ವರ್ಟೈಸ್ಮೆಂಟ್ಸ್ ಎಕ್ಸ್ಪೆನ್ಸಸ್ ಆಗ್ಬೋದು, ಲೈಕ್ ದಿಸ್. ಸೊ ಈ ಓವರ್ ಹೆಡ್ಸ್ ಅಂದರೆ ಏನು, ಇದನ್ನು ಹೇಗೆ ಕ್ಯಾಲ್ಕುಲೇಟ್ ಮಾಡಬೇಕು ಅನ್ನೋದನ್ನು ನೆಕ್ಸ್ಟ್ ಕಾನ್ಸೆಪ್ಟ್ಸಲ್ಲಿ ನೆಕ್ಸ್ಟ್ ಸ್ಲೈಡಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ನಿಮಗೆ ಓವರ್ ಹೆಡ್ಸ್ ಗೊತ್ತಾಯಿತು. ಸೊ ದಿಸ್ ಅಗ್ರಿಗೇಟ್ ಆಫ್ ಇಂಡೈರೆಕ್ಟ್ ಮೆಟೀರಿಯಲ್, ಇಂಡೈರೆಕ್ಟ್ ಲೇಬರ್ ಆ್ಯಂಡ್ ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್ನ ಏನು ಕರಿತೀವಿ ನಾವು, ಓವರ್ ಹೆಡ್ಸ್ ಅಂತ ಕರಿತೀರಿ ಸ್ನೇಹಿತರೆ. ಇಟ್ ಮೀನ್ಸ್ ಇನ್ ನಟ್ಶೆಲ್ ಹೇಳಬೇಕಾದ್ರೆ ಟೋಟಲ್ ಇಂಡೈರೆಕ್ಟ್ ಕಾಸ್ಟ್ ಈಸ್ ಓವರ್ ಹೆಡ್ಸ್. ದೆನ್ ಹೌ ಡು ಯು ಕ್ಲಾಸಿಫೈ ದಿಸ್ ಓವರ್ ಹೆಡ್ಸ್? ಓವರ್ ಹೆಡ್ಸ್ ಹೇಗೆ ಕ್ಲಾಸಿಫೈ ಮಾಡ್ತಾರೆ ಅಂದರೆ, ಬೈ ಫಂಕ್ಷನ್ಸ್, ಬೈ ಎಲಿಮೆಂಟ್ಸ್, ಬೈ ಬಿಹೇವಿಯರ್. ಬೈ ಫಂಕ್ಷನ್ಸ್, ಪ್ರೊಡಕ್ಷನ್ ಓವರ್ ಹೆಡ್, ಅಡ್ಮಿನಿಸ್ಟ್ರೇಷನ್ ಓವರ್ ಹೆಡ್, ಸೆಲ್ಲಿಂಗ್ ಓವರ್ ಹೆಡ್, ಡಿಸ್ಟ್ರಿಬ್ಯೂಷನ್ ಓವರ್ ಹೆಡ್. ಪ್ರೊಡಕ್ಷನ್ ಓವರ್ ಹೆಡ್ ಅಪ್ಪ ಅಂದರೆ, ಇಟ್ ಈಸ್ ಆಲ್ಸೋ ನೋನ್ ಆಸ್ ಅ ಫ್ಯಾಕ್ಟ್ರಿ ಓವರ್ ಹೆಡ್ ಆರ್ ವರ್ಕ್ಸ್ ಓವರ್ ಹೆಡ್. ಸೊ ಇಟ್ ಮೀನ್ಸ್ ಎಕ್ಸ್ಪೆನ್ಸಸ್ ಇನ್ಕರ್ಡ್ ಇನ್ ದ ಫ್ಯಾಕ್ಟ್ರಿ ಆರ್ ಎಕ್ಸ್ಪೆನ್ಸಸ್ ಇನ್ಕರ್ಡ್ ಇನ್ ದ ಮ್ಯಾನುಫ್ಯಾಕ್ಚರಿಂಗ್ ದ ಥಿಂಗ್. ಸೊ ಇಟ್ ಮೇ ಬಿ ಫ್ಯಾಕ್ಟ್ರಿ ಇಂಡೈರೆಕ್ಟ್ ಮೆಟೀರಿಯಲ್ ಕಾಸ್ಟ್ ಆಗ್ಬೋದು, ಇಂಡೈರೆಕ್ಟ್ ವೇಜಸ್ ಆಗ್ಬೋದು, ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್ ಆಗ್ಬೋದು. ಎಕ್ಸಾಂಪಲ್ಸ್ ಬಂದು ಕನ್ಸ್ಯೂಮಲ್ ಸ್ಟೋರ್ಸು, ಇಂಡೈರೆಕ್ಟ್ ವೇಜಸ್ಸು, ಫ್ಯಾಕ್ಟ್ರಿ ಪವರು, ಫ್ಯಾಕ್ಟ್ರಿ ಲೈಟಿಂಗು, ಡಿಪ್ರಿಸಿಯೇಷನ್ ಆಫ್ ಪ್ಲಾಂಟ್ ಅಂಡ್ ಮಿಷಿನರಿ, ಹೀಗೆ. ಸೊ ಅಡ್ಮಿನಿಸ್ಟ್ರೇಷನ್ ಓವರ್ ಹೆಡ್ ಅಂತಂದರೆ, ಸೊ ಜನರಲ್ ಎಕ್ಸ್ಪೆನ್ಸಸ್. ಸೊ ದ ಏನೋ ದ ಜನರಲ್ ಡೈರೆಕ್ಷನ್ ಆ್ಯಂಡ್ ಕಂಟ್ರೋಲ್ ಆಫ್ ಅಡ್ಮಿನಿಸ್ಟ್ರೇಷನ್. ಸೊ ಇನ್ಕ್ಲೂಡಿಂಗ್ ಅಕೌಂಟಿಂಗ್ ಆಗ್ಬೋದು, ಫೈನಾನ್ಷಿಯಲ್ಸ್ ಆಗ್ಬೋದು, ಫೈನಾನ್ಷಿಯಲ್ ಸ್ಯಾಲ್ರೀಸ್ ಆಗ್ಬೋದು, ಸೊ ಮ್ಯಾನೇಜರ್ಸ್ ಆಗ್ಬೋದು, ಸ್ಯಾಲ್ರೀಸ್ ಆಗ್ಬೋದು, ಇವೆಲ್ಲ ನಿಮಗೆ ಅಡ್ಮಿನಿಸ್ಟ್ರೇಷನ್ ಹೋರ್ಡರ್ ಕವರ್ ಆಗುತ್ತೆ. ನಾ ಸೆಲ್ಲಿಂಗ್ ಹೋರ್ಡರ್ ಅಂದರೆ ಅಪ್ಪ, ಸೊ ದೀಸ್ ಆರ್ ದ ಕಾಸ್ ಸೀಕಿಂಗ್ ಟು ಕ್ರಿಯೇಟ್ ಆ್ಯಂಡ್ ಸ್ಟಿಮ್ಯುಲೇಟ್ ಡಿಮ್ಯಾಂಡ್ ಫಾರ್ ಯುವರ್ ಪ್ರಾಡಕ್ಟ್ಸ್. ಅಂದರೆ ಪ್ರಮೋಷನಲ್ ಎಕ್ಸ್ಪೆನ್ಸ್ ಆಗ್ಬೋದು, ಸೊ ಅಡ್ವರ್ಟೈಸಿಂಗ್ ಆಗ್ಬೋದು, ಸ್ಯಾಲ್ರೀಸ್ ಆ್ಯಂಡ್ ಕಮಿಷನ್ಸ್ ಆಫ್ ಸೇಲ್ಸ್ ಮೆಂಬರ್ಸ್ ಆಗ್ಬೋದು, ಶೋರೂಮ್ ಎಕ್ಸ್ಪೆನ್ಸಸ್ ಆಗ್ಬೋದು, ಎಕ್ಸೆಟ್ರಾ. ಅದೇ ಡಿಸ್ಟ್ರಿಬ್ಯೂಷನ್ ಓವರ್ ಹೆಡ್ ಅಂದರೆ ಏನಪ್ಪ ಅಂದರೆ, ಇಟ್ ಕಂಪ್ಲೀಸ್ ಆಫ್ ಆಲ್ ಎಕ್ಸ್ಪೆಂಡಿಚರ್ ಇನ್ಕರ್ಡ್ ಫ್ರಮ್ ದಿ ಟೈಮ್ ಪ್ರಾಡಕ್ಟ್ ಈಸ್ ಕಂಪ್ಲೀಟೆಡ್ ಇನ್ ದ ಫ್ಯಾಕ್ಟ್ರಿ ಅಂಟಿಲ್ ಇಟ್ ರೀಚಸ್ ಇಟ್ಸ್ ಡೆಸ್ಟಿನೇಷನ್ ಆರ್ ಕಸ್ಟಮರ್. ನಿಮ್ಮ ಕಸ್ಟಮರ್ಗೆ ಹೇಗೆ ಪ್ರಾಡಕ್ಟ್ನ ರೀಚ್ ಮಾಡ್ತೀರಾ, ಲೈಕ್ ಪ್ಯಾಕಿಂಗ್ ಕಾಸ್ಟ್ ಆಗ್ಬೋದು, ಕ್ಯಾರೇಜ್ ಔಟ್ವರ್ಡ್ ಆಗ್ಬೋದು, ಡೆಲಿವರಿ ವ್ಯಾನ್ ಕಾಸ್ಟ್ ಆಗ್ಬೋದು, ವೇರ್ ಹೌಸಿಂಗ್ ಕಾಸ್ಟ್ ಆಗ್ಬೋದು, ಇದನ್ನು ಡಿಸ್ಟ್ರಿಬ್ಯೂಷನ್ ಓವರ್ ಹೆಡ್ಸ್ ಅಂತ ಕರಿತೀರಿ ಸ್ನೇಹಿತರೆ. ಅದೇ ಬೈ ಎಲಿಮೆಂಟ್ಸ್ ತೊಗೊಂಡ್ರೆ ನೀವು, ಇಂಡೈರೆಕ್ಟ್ ಮೆಟೀರಿಯಲ್, ಇಂಡೈರೆಕ್ಟ್ ಲೇಬರ್, ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್ ಅಂತ ಈಗಾಗಲೇ ನಾನು ಹೇಳಿದ್ದೀನಿ.
So indirect materials, which materials cost which cannot be allocated but which are to be appointed, sorry, apportioned to or absorbed by a cost centers or cost units. Examples, fuel, lubricants, tools for general use. The indirect wages on the other, so those which cannot be allocated but which are to be apportioned to the cost centers or cost units. Example, wages of sweeper agbadu. So repairs agbadu, athwa leave pay agbadu, employers contributions to ESA agbadu. Indirect expenses andre enappa andre expenses which cannot be allocated but which are to be apportioned or absorbed by cost centers or cost units. Example, power charges, depreciation, insurance, taxes, rates, rent, etc. ಅದೇ ಬೈ ಬಿಹೇವಿಯರ್ ಬಂದರೆ ನಿಮಗೆ ಫಿಕ್ಸ್ಡ್ ಓವರ್ಹೆಡ್, ವೇರಿಯಬಲ್ ಓವರ್ಹೆಡ್, ಸೆಮಿ ವೇರಿಯಬಲ್ ಓವರ್ಹೆಡ್. ದ ಫಿಕ್ಸ್ಡ್ ಓವರ್ಹೆಡ್ ಅಂದರೆ ದೀಸ್ ಓವರ್ಹೆಡ್ಸ್ ರಿಮೇನ್ ಅನ್ಎಫೆಕ್ಟೆಡ್ ಆರ್ ಫಿಕ್ಸ್ಡ್ ಇನ್ ಟೋಟಲ್ ಅಮೌಂಟ್ ಬೈ ಫ್ಲಕ್ಚುಯೇಷನ್ಸ್ ಇನ್ ಅ ವ್ಯಾಲ್ಯೂಮ್ ಆಫ್ ಔಟ್ಪುಟ್. ಎಕ್ಸಾಂಪಲ್ಸ್, ಫ್ಯಾಕ್ಟ್ರಿ ರೆಂಟು, ಮ್ಯಾನೇಜರ್ ಸ್ಯಾಲ್ರೀಸ್, ಬಿಲ್ಡಿಂಗ್ ಡಿಪ್ರಿಸಿಯೇಷನ್, ಪೋಸ್ಟೇಜ್ ಅಂಡ್ ಸ್ಟೇಷನರಿ, ಎಕ್ಸೆಟ್ರಾ. ಅಂದರೆ ದ ಇರ್ರೆಸ್ಪೆಕ್ಟ್ ಆಫ್ ದ ಏನೋ ಆಫ್ ದಿ ಪ್ರೊಡಕ್ಷನ್, ದ ಫಿಕ್ಸ್ಡ್ ಓವರ್ಹೆಡ್ ವಿಲ್ ರಿಮೇನ್ ದಿ ಸೇಮ್ ವೆದರ್ ಯೂಸ್ ದಿ ಏನೋ ಫ್ಯಾಕ್ಟ್ರಿ ಆರ್ ನಾಟ್, ಯು ಹ್ಯಾವ್ ಟು ಪೇ ಫ್ಯಾಕ್ಟ್ರಿ ರೆಂಟ್. ಲೈಕ್ ನೆಕ್ಸ್ಟ್ ವೇರಿಯಬಲ್ ಓವರ್ಹೆಡ್, ದಿಸ್ ಇಸ್ ದ ಕಾಸ್ಟ್ ವಿಚ್ ಇನ್ ಅಗ್ರಿಗೇಟ್ ಟೆನ್ಸ್ ಟು ವೇರಿ ಇನ್ ಅ ಡೈರೆಕ್ಟ್ ಪ್ರಪೋರ್ಷನ್ ಟು ಚೇಂಜಸ್ ಇನ್ ದಿ ವ್ಯಾಲ್ಯೂಮ್ ಆಫ್ ಔಟ್ಪುಟ್. ಇಟ್ ಮೀನ್ಸ್ ವೆನ್ ದ ಪ್ರೊಡಕ್ಷನ್ ಜಾಸ್ತಿ ಆಗ್ತಾ ಇದ್ರೆ ದ ವೇರಿಯಬಲ್ ಓವರ್ಹೆಡ್ ಜಾಸ್ತಿ ಆಗ್ತಾ ಇರುತ್ತೆ, ಅದೇ ಪ್ರೊಡಕ್ಷನ್ನು ಕಡಿಮೆ ಆಗ್ತಾ ಇದ್ದರೆ ವೇರಿಯಬಲ್ ಓವರ್ಹೆಡ್ ಕಡಿಮೆ ಆಗ್ತಾ ಇರುತ್ತೆ. ಸೊ ಫಾರ್ ಎಕ್ಸಾಂಪಲ್, ಸೊ ಇಂಡೈರೆಕ್ಟ್ ಮೆಟೀರಿಯಲ್ಸ್, ಇಂಡೈರೆಕ್ಟ್ ಲೇಬರ್, ಸೇಲ್ಸ್ಮೆನ್ ಕಮಿಷನ್, ಪವರ್ ಚಾರ್ಜಸ್, ಲೈಟ್ ಚಾರ್ಜಸ್, ಫ್ಯೂಯಲ್, ಎಕ್ಸೆಟ್ರಾ. ಸೆಮಿ ವೇರಿಯಬಲ್ ಅಂದರೆ ಏನಪ್ಪಾ ಅಂದರೆ ದೀಸ್ ಓವರ್ಹೆಡ್ ಇಸ್ ಪಾರ್ಟ್ಲಿ ಫಿಕ್ಸ್ಡ್ ಆ್ಯಂಡ್ ಪಾರ್ಟ್ಲಿ ವೇರಿಯಬಲ್. ಇನ್ ಅದರ್ ವರ್ಡ್ಸ್, ಕಾಸ್ಟ್ ವೇರಿ ಇನ್ ಅ ಪಾರ್ಟ್ ವಿತ್ ಅ ವ್ಯಾಲ್ಯೂಮ್ ಆಫ್ ಪ್ರೊಡಕ್ಷನ್ ಆ್ಯಂಡ್ ಇನ್ ಪಾರ್ಟ್ ದೇ ಆರ್ ಕಾನ್ಸ್ಟೆಂಟ್. ಅಂದರೆ ಅಪ್ ಟು ಸರ್ಟನ್ ಎಕ್ಸ್ಟೆಂಟ್ ವಿಲ್ ಬಿ ಫಿಕ್ಸ್ಡ್, ದೇರ್ ಆಫ್ಟರ್ ವಿಲ್ ಫ್ಲಕ್ಚುಯೇಟ್. ಅಪ್ ಟು ಸರ್ಟನ್ ಎಕ್ಸ್ಟೆಂಟ್ ಫ್ಲಕ್ಚುಯೇಟ್, ದೇರ್ ಆಫ್ಟರ್ ವಿಲ್ ಬಿ ಫಿಕ್ಸ್ಡ್. ಫಾರ್ ಎಕ್ಸಾಂಪಲ್, ಸೂಪರ್ವೈಸರ್ ಸ್ಯಾಲ್ರೀಸ್, ಡಿಪ್ರಿಸಿಯೇಷನ್, ರಿಪೇರ್ಸ್ ಆ್ಯಂಡ್ ಮೇಂಟೆನೆನ್ಸ್, ಎಕ್ಸೆಟ್ರಾ. ಈಗ ಐ ವಿಲ್ ಗಿವ್ ಎನ್ ಎಕ್ಸಾಂಪಲ್ ಸ್ನೇಹಿತರೆ ಫಾರ್ ಅಂಡರ್ಸ್ಟ್ಯಾಂಡಿಂಗ್ ದಿಸ್ ಓವರ್ಹೆಡ್ಸ್. ನೋಡಿ, ಸೊ ನಿಮ್ಮ ಹತ್ರ ಒಂದು ಹೋಟ್ಲಲ್ಲಿದೆ, 7-star ಹೋಟೆಲ್. ಅಲ್ಲಿ ನೀವು ಸೌತ್ ಇಂಡಿಯನ್ ಡಿಶ್ಶು ಮತ್ತು ನಾರ್ತ್ ಇಂಡಿಯನ್ ಫುಡ್ನ ಪ್ರಿಪೇರ್ ಮಾಡ್ತಾ ಇದ್ದೀರಾ. ಸೊ ನಾವು ಸೌತ್ ಇಂಡಿಯನ್ ಡಿಪಾರ್ಟ್ಮೆಂಟ್ಗೆ ಸೊ ಡೈರೆಕ್ಟ್ ಮೆಟೀರಿಯಲ್ಸ್ 5 lakhs ಬೇಕು, ನಾರ್ತ್ ಇಂಡಿಯನ್ಗೆ 4 lakh rupees ಬೇಕು ಮೆಟೀರಿಯಲ್ಸು. ಅದೇ ರೀತಿ ಲೇಬರ್ ಚಾರ್ಜಸ್ಸು, ಆ ಕುಕ್ ಮಾಡ್ತಾರಲ್ಲ, ಪ್ರಿಪೇರ್ ಮಾಡೋಂಥ ವ್ಯಕ್ತಿಗೆ ಸ್ಯಾಲ್ರೀಸ್ ಆಗ್ಬೋದು, ಎಲ್ಲನೂ ಮಾಡೋಕ್ಕೆ 3 lakh rupees ಸೌತ್ ಇಂಡಿಯನ್ಗೆ. ಸೊ ನಾರ್ತ್ ಇಂಡಿಯನ್ಗೆ 2 lakh 50,000 ಪರ್ ಮಂತ್ ಡೈರೆಕ್ಟ್ ಎಕ್ಸ್ಪೆನ್ಸ್ ಆಫ್ ಇನ್ನು ಸೌತ್ ಇಂಡಿಯನ್ ಡಿಪಾರ್ಟ್ಮೆಂಟ್. ದಟ್ ಇಸ್ ಸೌತ್ ಇಂಡಿಯನ್ ಫುಡ್ ಡಿಪಾರ್ಟ್ಮೆಂಟ್ 1 lakh 50, ನಾರ್ತ್ ಇಂಡಿಯನ್ 1 lakh rupees. ಸೊ ಇಲ್ಲೇನಾಗುತ್ತೆ ನಿಮಗೆ, ಸೊ ಸೌತ್ ಇಂಡಿಯನ್ ಡಿಪಾರ್ಟ್ಮೆಂಟ್ಗೆ ಎಷ್ಟು ಅಮೌಂಟ್ ಖರ್ಚಾಗಿದೆ, ನಾರ್ತ್ ಇಂಡಿಯನ್ಗೆ ಎಷ್ಟು ಅಮೌಂಟ್ ಖರ್ಚಾಗಿದೆ. ಸೊ ನಿಮ್ಮ ಮೆಟೀರಿಯಲ್ಸ್ ಸಿಗ್ಬಿಡುತ್ತೆ, ಬಿಲ್ ಸಿಗುತ್ತೆ, ಅಂದರೆ ಸ್ಟೋರ್ ಸಿಗ್ಬಿಟ್ಟು ಬಿಲ್ ಸಿಗುತ್ತೆ, ಎಷ್ಟು ಮೆಟೀರಿಯಲ್ಸ್ ಪರ್ಚೇಸ್ ಮಾಡಿದ್ದೀರಾ, ಲೇಬರ್ಸ್ ಎಷ್ಟು ಪರ್ಚೇಸ್, ಲೇಬರ್ಸ್ ಎಷ್ಟು ಇದ್ದಾರೆ ಆ ಡಿಪಾರ್ಟ್ಮೆಂಟಲ್ಲಿ, ಸ್ಯಾಲ್ರಿ ಎಷ್ಟು, ಇವನ್ನೆಲ್ಲ ನಿಮಗೆ ಡೀಟೇಲ್ಸ್ ಸಿಗುತ್ತೆ. ಆದರೆ ಹೋಟಲ್ ರೈಟ್, ಸೊ ಆ ಹೋಟಲಲ್ಲಿ ನೀವು ಹೋಟಲ್ನ ಏನು ಮಾಡಿದ್ದೀರಾ, ರೆಂಟ್ ತೊಗೊಂಡಿರಾ, ಬಾಡಿಗೆ ತೊಗೊಂಡು ನೀವು ಬಿಸ್ನೆಸ್ ರನ್ ಮಾಡ್ತಾ ಇದ್ದೀರಾ. ಇವಾಗ ಏನು ಮಾಡಬೇಕು, ಈ ಹೋಟಲ್ ರೆಂಟ್ 50,000 rupeesನ ಓನರ್ ಓನರ್ ಕಟ್ಟೋಕ್ಕಾಗಲ್ಲ, ಅವನು ಸಹ ಏನು ಮಾಡ್ತಾನೆ, ಕಸ್ಟಮರ್ಸ್ಗೆ ಚಾರ್ಜ್ ಮಾಡ್ತಾನೆ. ಹಾಗಾದರೆ ಹೇಗೆ ಚಾರ್ಜ್ ಮಾಡಬೇಕು? ಸೊ ಹೌ ದಿಸ್ 50,000 ಶುಡ್ ಬಿ ಅಲೋಕೇಟೆಡ್ ಬಿಟ್ವೀನ್ ಸೌತ್ ಇಂಡಿಯನ್ ಫುಡ್ ಡಿಪಾರ್ಟ್ಮೆಂಟ್ ಆ್ಯಂಡ್ ನಾರ್ತ್ ಇಂಡಿಯನ್ ಫುಡ್ ಡಿಪಾರ್ಟ್ಮೆಂಟ್. ಸೊ ಒಂದು ಬಿಸ್ನೆಸ್ಸಲ್ಲಿ, ಒಂದು ಬಿಸ್ನೆಸ್ ರೆಂಟ್ ಪೇ ಮಾಡ್ತಾ ಇದ್ದಾರೆ ಅಂದರೆ ಹೋಟೆಲ್ ರೆಂಟು ಹೇಗೆ ಡಿಸ್ಟ್ರಿಬ್ಯೂಟ್ ಮಾಡಬೇಕು? ಅದೇ ರೀತಿ ಡಿಪ್ರಿಸಿಯೇಷನ್, 10,000 rupees ಇದೆ, ಯಾರಿಗೆ ಕೊಡಬೇಕು, ಯಾರಿಗೆ ಚಾರ್ಜ್ ಮಾಡಬೇಕು ಇದು? ನೆಕ್ಸ್ಟ್ ಸೂಪರ್ವೈಸರ್ಸ್ ಸ್ಯಾಲ್ರೀಸ್, ಸೊ ಈ ಸೂಪರ್ವೈಸರ್ ಸ್ಯಾಲ್ರಿ 80,000 rupees ಯಾವ ಡಿಪಾರ್ಟ್ಮೆಂಟ್ ಕೊಡಬೇಕು, ವೆದರ್ ಸೌತ್ ಇಂಡಿಯನ್ ಫುಡ್ ಡಿಪಾರ್ಟ್ಮೆಂಟ್ ಕೊಡಬೇಕಾ, ನಾರ್ತ್ ಇಂಡಿಯನ್ ಫುಡ್ ಡಿಪಾರ್ಟ್ಮೆಂಟ್ ಕೊಡಬೇಕಾ? ಅದೇ ರೀತಿ ಲೈಟಿಂಗ್ ಚಾರ್ಜಸ್, ಅದೇ ರೀತಿ ರಿಪೇರ್ಸ್ ಆಫ್ ಪ್ಲಾಂಟ್ ಆ್ಯಂಡ್ ಮಿಷನರಿ, ಅದೇ ರೀತಿ ಸ್ಟೋರ್ಸ್ ಎಕ್ಸ್ಪೆನ್ಸಸ್. ಹೇಗೆ ನೀವು ಅಲೋಕೇಟ್ ಮಾಡ್ತೀರಾ ಸ್ನೇಹಿತರೆ, ಹೇಗೆ ನೀವು ಅಪೋರ್ಷನ್ ಮಾಡ್ತೀರಾ ಸೌತ್ ಇಂಡಿಯನ್ ನಾರ್ತ್ ಇಂಡಿಯನ್? ಸೊ ಇದನ್ನು ನಾವು ಈ ಯೂನಿಟನ್ನು ಕಲಿತೀರಿ.
ಇದನ್ನು ಹೇಗೆ ಟೀಚ್ ಇದನ್ನು ಹೇಗೆ ನೀವು ಅಲೊಕೇಟ್ ಮಾಡಬೇಕು, ಅಪೋರ್ಷನ್ ಮಾಡಬೇಕು ಬಿಟ್ವೀನ್ ಸೌತ್ ಇಂಡಿಯನ್ ನಾರ್ತ್ ಇಂಡಿಯನ್. ಅಂದರೆ ಹೋಟೆಲ್ ರೆಂಟ್ ಹೇಗೆ ಅಪೋರ್ಷನ್ ಮಾಡಬೇಕು, ಜಸ್ಟ್ ಕಾಮನ್ ಥಿಂಗ್. ಸೊ ಒಂದು 100 ಸ್ಕ್ವೇರ್ ಫೀಟ್ ಇದೆ, ಸೊ 100 ಸ್ಕ್ವೇರ್ ಫೀಟಲ್ಲಿ 50 ಸ್ಕ್ವೇರ್ ಫೀಟ್ನ ನೀವು ಸೌತ್ ಇಂಡಿಯನ್ ಫುಡ್ಗೆ ಅಂತ ಅಲೊಕೇಟ್ ಮಾಡಿದ್ರೆ ಸ್ಪೇಸ್ನ, ಅದೇ ನಾರ್ತ್ ಇಂಡಿಯನ್ಗೆ 50 ಸ್ಕ್ವೇರ್ ಫೀಟ್ನ ಅಲೊಕೇಟ್ ಮಾಡಿದ್ರೆ ಅಂದರೆ ಎಷ್ಟು ಸ್ಪೇಸ್ ಯೂಸ್ ಮಾಡ್ತಾ ಇದ್ದಾರೆ, 50-50% ಯೂಸ್ ಮಾಡ್ತಾರೆ. ಸೊ ಈಗೇನು ಮಾಡಬೇಕು, ನೀವು ಈ 50,000 ರುಪೀಸ್ನ ಎರಡಕ್ಕೂ ಸಹ ಈಕ್ವಲಿ ಡಿಸ್ಟ್ರಿಬ್ಯೂಟ್ ಮಾಡಬೇಕು. ಅದೇ ಡಿಪ್ರಿಸಿಯೇಷನ್, ವ್ಯಾಲ್ಯೂ ಆಫ್ ಅಸೆಟ್ ಎಷ್ಟಿದೆ, ಎಷ್ಟು ಮಿಷಿನೀಸ್ ಯೂಸ್ ಮಾಡ್ತಾ ಇದ್ದಾರೆ, ಎಷ್ಟು ಕ್ಯಾಪಿಟಲ್ ವ್ಯಾಲ್ಯೂ ಆಫ್ ಮಿಷಿನ್ಸ್ ನೋಡಿಕೊಂಡು ಆ ಡಿಪ್ರಿಸಿಯೇಷನ್ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಸ್ನೇಹಿತರೆ. ಸೂಪರ್ವಿಷನ್, ಎಷ್ಟು ಜನ ಸೂಪರ್ವೈಸರ್ಸ್ ಇದ್ದಾರೆ, ಸೌತ್ ಇಂಡಿಯನಲ್ಲಿ ಎಷ್ಟು ಜನ ಇದ್ದಾರೆ, ನಾರ್ತ್ ಇಂಡಿಯನ್ ಎಷ್ಟು ಜನ ಇದ್ದಾರೆ, ಅದ್ರ ಪ್ರಕಾರ ನೀವು ಡಿಸ್ಟ್ರಿಬ್ಯೂಟ್ ಮಾಡಬೇಕು. ಅದೇ ನೆಕ್ಸ್ಟ್ ಲೈಟಿಂಗ್ಸ್, ವ್ಯಾಲ್ಯೂಮ್ ಸ್ಪೇಸ್ ಅಥವಾ ಲೈಟ್ ಪಾಯಿಂಟ್ಸ್ ಎಷ್ಟು ಯೂಸ್ ಮಾಡ್ತಿದ್ದಾರೆ, ಇದನ್ನೆಲ್ಲ ಸಹ ನಾವು ಈ ಯೂನಿಟ್ನಲ್ಲಿ ನೋಡಿ. ನಾನು ಏನು ಮಾಡಿದ್ದೀನಿ, ಹೋಟಲ್ ರೆಂಟ್ ಏರಿಯಾ ಆಕ್ಯುಪೈಡ್ ಮೇಲೆ ಲೈಕ್ 50 ಸ್ಕ್ವೇರ್ ಫೀಟ್ ಅಲೋಟ್ ಮಾಡ್ಕೊಂಡಿದ್ದು. ಸೊ ಟೋಟಲ್ ಇಷ್ಟಪ್ಪ ಅಂದರೆ 50,000 ರುಪೀಸ್ ಇದ್ದು. ಸೊ ಸೌತ್ ಇಂಡಿಯನ್ಗೆ 25,000, ನಾರ್ತ್ ಇಂಡಿಯನ್ಗೆ 25,000. ಇದನ್ನು ರೇಷಿಯೋ ಮಾಡಿಕೊಂಡೆ ನಾನು, ರೇಷಿಯೋ ಮಾಡಿ ಈ 50,000 ಡಿಸ್ಟ್ರಿಬ್ಯೂಟ್ ಮಾಡಿದೆ. ಡಿಪ್ರಿಸಿಯೇಷನ್ ಆಫ್ ಪ್ಲಾಂಟ್ ಆ್ಯಂಡ್ ಮಿಷಿನರಿ, ದ ವ್ಯಾಲ್ಯೂ ಆಫ್ ಪ್ಲಾಂಟ್ ಆ್ಯಂಡ್ ಮಿಷಿನರಿ 1 ಲ್ಯಾಕ್ ಇತ್ತು, 4 ಲ್ಯಾಕ್ ರುಪೀಸ್ ಫಾರ್ ನಾರ್ತ್ ಇಂಡಿಯನ್ ಹೋಟೆಲ್. ಸೊ ಇದನ್ನೇನು ಮಾಡ್ತೀನಿ, 10,000 ರುಪೀಸ್ನ ಈ ರೇಷಿಯೋದಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ. ಹೀಗೆ ಎಲ್ಲನೂ ಸಹ ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ ಬೇಸ್ ಆನ್ ದಿಸ್ ಅಪೋರ್ಷನ್ಮೆಂಟ್. ದಿಸ್ ಡಿಸ್ಟ್ರಿಬ್ಯೂಷನ್ ವಿಲ್ ಬಿ ಕಾಲ್ಡ್ ಆಸ್ ಓವರ್ ಇಟ್ ಡಿಸ್ಟ್ರಿಬ್ಯೂಷನ್ ಸಮ್ಮರಿ. ಸೊ ಹೌ ಯು ಆರ್ ಗೋಯಿಂಗ್ ಟು ಡಿವೈಡ್ ಟೋಟಲ್ ಇಂಡೈರೆಕ್ಟ್ ಕಾಸ್ಟ್ ಅಮಾಂಗ್ ದಿ ಡಿಪಾರ್ಟ್ಮೆಂಟ್ಸ್ ವಿಲ್ ಬಿ ಕಾಲ್ಡ್ ಆಸ್ ಓವರ್ ಇಟ್ಸ್ ಡಿಸ್ಟ್ರಿಬ್ಯೂಷನ್ ಸಮ್ಮರಿ. ಹಾಗಾದರೆ ಈ ಓವರ್ ಇಟ್ ಡಿಸ್ಟ್ರಿಬ್ಯೂಷನ್ ಸಮ್ಮರಿನ ಹೇಗೆ ಮಾಡಬೇಕು? ನೋಡಿ, ಸ್ಟೆಪ್ಸ್ ಇನ್ ಡಿಸ್ಟ್ರಿಬ್ಯೂಷನ್ ಓವರ್ ಹೆಡ್ಸ್, ಹೇಗೆ ನೀವು ಓವರ್ ಹೆಡ್ಸ್ನ ನೀವು ಕ್ಯಾಲ್ಕುಲೇಟ್ ಮಾಡಬೇಕು. ಸೊ ಫಸ್ಟ್ ಸ್ಟೆಪ್ ಒನ್, ಕಲೆಕ್ಷನ್ ಆಫ್ ಓವರ್ ಹೆಡ್ಸ್ ಅಂಡರ್ ಸಪ್ರೇಟ್ ಹೆಡ್ಡಿಂಗ್ಸ್. ಒಂದು ಎಕ್ಸಾಂಪಲ್ ಕೊಡ್ತೀನಿ ಸ್ನೇಹಿತರೆ. ಈಗ ನೀವು ಒಂದು ಮನೆಯಲ್ಲಿ ತಂದೆ ತಾಯಿ ಮಗ ಮಗಳು 4 ಜನ ಇದ್ದಾರೆ. ತಂದೆ ಕೆಲಸಕ್ಕೆ ಹೋಗ್ತಾನೆ, ತಾಯಿ ಕೆಲಸಕ್ಕೆ ಹೋಗ್ತಾರೆ, ಮಗಳು ಮತ್ತು ಮಗ ಸ್ಕೂಲ್ಗೆ ಹೋಗ್ತಾ ಇದ್ದಾರೆ. ಈಗ ನಾವೇನು ಮಾಡಬೇಕು, ಆ ಮಂತ್ಲಿ ತಂದೆಯಿಂದ ಎಷ್ಟು ಖರ್ಚಾಗಿದೆ, ತಾಯಿ ಎಷ್ಟು ಖರ್ಚು ಮಾಡಿದ್ದಾರೆ, ಮಗ ಎಷ್ಟು ಖರ್ಚು ಮಾಡಿದ್ದಾರೆ, ಮಗಳು ಎಷ್ಟು ಖರ್ಚು ಮಾಡಿದ್ದಾರೆ. ಈಗ ನಾವು ಒಂದು ಫ್ಯಾಮಿಲಿನ ಒಂದು ಬಿಸ್ನೆಸ್ ಅಂತ ಕನ್ಸಿಡರ್ ಮಾಡಿದ್ರೆ, ತಂದೆ ತಾಯಿ ಮಗ ಮಗಳು ಅನ್ನೋದನ್ನು 4 ಡಿಪಾರ್ಟ್ಮೆಂಟ್ ಅಂತ ಕನ್ಸಿಡರ್ ಮಾಡಿದ್ರೆ, ಈಗ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್, ವೇರಿಯಬಲ್ ಇನ್ನು ನೆಕ್ಸ್ಟ್ ಆಫೀಸ್ ಡಿಪಾರ್ಟ್ಮೆಂಟ್, ಇಂಥ 4 ಡಿಪಾರ್ಟ್ಮೆಂಟಾಗಿ ಟ್ರೀಟ್ ಮಾಡಿದ್ರೆ, ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಎಷ್ಟು ಅಮೌಂಟ್ ಖರ್ಚು ಮಾಡಿದ್ದಾರೆ, ನೆಕ್ಸ್ಟ್ ಅಡ್ಮಿನಿಸ್ಟ್ರೇಷನ್ ಡಿಪಾರ್ಟ್ಮೆಂಟ್ ಎಷ್ಟು ಅಮೌಂಟ್ ಆಗಿದೆ, ಸೆಲ್ಲಿಂಗ್ ಡಿಪಾರ್ಟ್ಮೆಂಟ್ ಎಷ್ಟು ಅಮೌಂಟ್ ಖರ್ಚಾಗಿದೆ, ನೆಕ್ಸ್ಟ್ ಡಿಸ್ಟ್ರಿಬ್ಯೂಷನ್ ಡಿಪಾರ್ಟ್ಮೆಂಟ್ ಎಷ್ಟು ಅಮೌಂಟ್ ಖರ್ಚಾಗಿದೆ, ದಿಸ್ ಇಸ್ ವಾಟ್ ಕಲೆಕ್ಷನ್ ಆಫ್ ಓವರ್ ಹೆಡ್ಸ್. ಪ್ರತಿ ಡಿಪಾರ್ಟ್ಮೆಂಟ್ ಎಷ್ಟು ಅಮೌಂಟ್ ಆಗಿದೆ ಅಂತ ನೀವು ಕಲೆಕ್ಟ್ ಮಾಡ್ಕೊಂಡು ಬರ್ತೀರ ಸ್ನೇಹಿತರೆ. ಇದು ಕಲೆಕ್ಷನ್ ಆಫ್ ಓವರ್ ಹೆಡ್ಸ್ ಫ್ರಮ್ ಸ್ಟೋರ್ಸ್ ಇಕ್ವಿಸಿಷನಿಂದ, ಆರ್ಡರ್ಸಿಂದ, ಇವೆಲ್ಲ ಡೀಟೇಲ್ಸ್ ಸಿಗುತ್ತೆ. ಅಥವಾ ಇನ್ನೂ ಒಂದು ಎಕ್ಸಾಂಪಲ್ ಹೇಳಬೇಕಂದ್ರೆ, ಸೊ ಒಂದು ಕಾಲೇಜು, ಕಾಲೇಜಲ್ಲಿ ನಿಮಗೆ ವೇರಿಯಸ್ ಡಿಪಾರ್ಟ್ಮೆಂಟ್ಸ್ ಇರ್ತವೆ. ಸ್ಪೋರ್ಟ್ಸ್ ಡಿಪಾರ್ಟ್ಮೆಂಟ್ ಇರುತ್ತೆ, ಲೈಬ್ರರಿ ಡಿಪಾರ್ಟ್ಮೆಂಟ್ ಇರುತ್ತೆ, ಸೊ ಅದಾದಮೇಲೆ ಎನ್ ಸಿ ಸಿ ಅಂತ ಇರುತ್ತೆ, ಎನ್ ಎಸ್ ಎಸ್ ಅಂತ ಇರುತ್ತೆ, ಲೈಕ್ ಸೋ ಆನ್ ದಿಸ್ ಡಿಪಾರ್ಟ್ಮೆಂಟ್ಸ್ ಇರುತ್ತೆ. ಈಗ ನಿಮ್ಮನ್ನು ಕಳಿಸ್ತೀನಿ ನಾನು, ಹೋಗಿ ಎಲ್ಲ ಡಿಪಾರ್ಟ್ಮೆಂಟು ಅಮೌಂಟ್ ಕಲೆಕ್ಟ್ ಮಾಡ್ಕೊಬೋದು. ಏನು ಮಾಡ್ತೀರಾ, ಸ್ಪೋರ್ಟ್ಸ್ ಡಿಪಾರ್ಟ್ಮೆಂಟ್ಗೆ ಹೋಗ್ತೀರಾ, ಸ್ಪೋರ್ಟ್ಸ್ ಎಷ್ಟು ಅಮೌಂಟ್ ಖರ್ಚಾಗಿದೆ ತೊಗೊಂಬರ್ತೀರಾ. ನೆಕ್ಸ್ಟು ಲೈಬ್ರರಿಗೆ ಹೋಗ್ತೀರಾ, ಲೈಬ್ರರಿ ಡಿಪಾರ್ಟ್ಮೆಂಟ್ ಎಷ್ಟು ಅಮೌಂಟ್ ಖರ್ಚಾಗಿದೆ ಆ ವರ್ಷ ತೊಗೊಂಬರ್ತೀರಾ. ನೆಕ್ಸ್ಟ್ ಎನ್ ಸಿ ಸಿಗೆ ಹೋಗ್ತೀರಾ, ಎನ್ ಸಿ ಸಿಯಲ್ಲಿ ಎಷ್ಟು ಅಮೌಂಟ್ ಖರ್ಚಾಗಿದೆ ತೊಗೊಂಬರ್ತೀರಾ. ದಿಸ್ ಇಸ್ ವಾಟ್ ಕಲೆಕ್ಷನ್ ಆಫ್ ಓವರ್ ಹೆಡ್ಸ್ ಫ್ರಮ್ ಅಂಡರ್ ಈಚ್ ಡಿಪಾರ್ಟ್ಮೆಂಟ್. ದಿಸ್ ಇಸ್ ದ ಫಸ್ಟ್ ಸ್ಟೆಪ್. ಸ್ಟೆಪ್ ಟು, ಅಲೋಕೇಷನ್ ಆ್ಯಂಡ್ ಅಪಾರ್ಚುನ್ಮೆಂಟ್ ಟು ಪ್ರೊಡಕ್ಷನ್ ಆ್ಯಂಡ್ ಸರ್ವಿಸ್ ಡಿಪಾರ್ಟ್ಮೆಂಟು. ಸೊ ಆ ಡಿಪಾರ್ಟ್ಮೆಂಟಿಂದ ಅಮೌಂಟ್ ನಾವು ಕಲೆಕ್ಟ್ ಮಾಡಾದಮೇಲೆ ಯಾವ್ಯಾವ ಡಿಪಾರ್ಟ್ಮೆಂಟ್ ಖರ್ಚಾಗಿದೆ. ಸೊ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಡಿಸ್ಟ್ರಿಬ್ಯೂಟ್ ಮಾಡಬೇಕು. ನಾವು ಆಗಲೇ ಒಂದು ಎಕ್ಸಾಂಪಲ್ ನಾವು ಮಾಡಿದ್ರಿ. ಸೊ ಏನೋ ಸೌತ್ ಇಂಡಿಯನ್ ಫುಡ್ ಅಂತಿತ್ತು, ನಾರ್ತ್ ಇಂಡಿಯನ್ ಫುಡ್ ಇತ್ತು, ಅದನ್ನು ಹೋಟೆಲ್ ರೆಂಟ ಡಿಸ್ಟ್ರಿಬ್ಯೂಟ್ ಮಾಡ್ತಾವ್ರು, ಅಪೋರ್ಷನ್ ಮಾಡ್ತಾವಂಥದ್ದು. ದ ಸೆಕೆಂಡ್ ಸ್ಟೆಪ್ ವಿಲ್ ಬಿ ಅಲೋಕೇಷನ್ ಆ್ಯಂಡ್ ಅಪೋರ್ಷನ್ಮೆಂಟು ಪ್ರೊಡಕ್ಷನ್ ಸರ್ವಿಸ್ ಡಿಪಾರ್ಟ್ಮೆಂಟ್. ಥರ್ಡ್ ಸ್ಟೆಪ್, ರೀ ಅಪೋರ್ಷನ್ಮೆಂಟ್ ಆಫ್ ಟೋಟಲ್ ಓವರ್ ಹೆಡ್ಸ್ ಆಫ್ ಈಚ್ ಸರ್ವಿಸ್ ಡಿಪಾರ್ಟ್ಮೆಂಟ್ ಟು ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್. ಅಂದರೆ ನೆಕ್ಸ್ಟ್ ಹೇಳ್ತೀನಿ ಸ್ನೇಹಿತರೆ, ರೀ ಅಪೋರ್ಷನ್ಮೆಂಟ್ ಅಂದರೆ
ಅದನ್ನು ಸೆಕೆಂಡರಿ ಡಿಸ್ಟ್ರಿಬ್ಯೂಷನ್ ಸಮ್ಮರಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಅಬ್ಸಾರ್ಪ್ಷನ್ ಆಫ್ ಓವರ್ ರೇಟ್ಸ್, ಅಬ್ಸಾರ್ಪ್ಷನ್ ಓವರ್ ರೇಟ್ಸ್ ರೇಟ್ಸ್ ಮಿಷಿನ್ ಓವರ್ ರೇಟ್, ಫ್ಯಾಕ್ಟ್ರಿ ಓವರ್ ರೇಟ್, ಡೈರೆಕ್ಟ್ ವೇಜಸ್ ರೇಟ್, ಇದನ್ನು ನಾವು ಕ್ಯಾಲ್ಕುಲೇಟ್ ಮಾಡ್ತಾ ಹೋಗ್ತೀವಿ. ಸೊ ದೇರ್ ಆರ್ ಫೋರ್ ಸ್ಟೆಪ್ಸ್. ಸೊ ಕಲೆಕ್ಷನ್ ಆಫ್ ಓವರ್ ರೇಟ್ಸ್ ಅಂಡರ್ ಸಪ್ರೇಟ್ ಹೆಡ್ಡಿಂಗ್ಸ್, ಫಸ್ಟ್ ಸ್ಟೆಪ್ ಅಲೊಕೇಶನ್ ಅಪೋರ್ಷನ್ಮೆಂಟ್ ಟು ಪ್ರೊಡಕ್ಷನ್ ಅಂಡ್ ಸರ್ವಿಸ್ ಡಿಪಾರ್ಟ್ಮೆಂಟ್. ಸೊ ಈ ಸ್ಟೆಪ್ನ ನಾವೇನು ಕರಿತೀರಿ ಅಂದರೆ ಪ್ರೈಮರಿ ಡಿಸ್ಟ್ರಿಬ್ಯೂಷನ್ ಅಂತ ಕರಿತೀರಿ. ರೀ ಅಪೋರ್ಷನ್ಮೆಂಟ್ ಆಫ್ ಟೋಟಲ್ ಓವರ್ ರೇಟ್ ಆಫ್ ಈಚ್ ಸರ್ವಿಸ್ ಡಿಪಾರ್ಟ್ಮೆಂಟ್ ಟು ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಎಸ್ ಸೆಕೆಂಡರಿ ಡಿಸ್ಟ್ರಿಬ್ಯೂಷನ್ ಸಮ್ಮರಿ ಅಂತ ಕರಿತೀರಿ ಸ್ನೇಹಿತರೆ. ಪ್ರೈಮರಿ ಓವರ್ ರೇಟ್ ಡಿಸ್ಟ್ರಿಬ್ಯೂಷನ್, ಸೆಕೆಂಡ್ರಿ ಓವರ್ ರೇಟ್ ಡಿಸ್ಟ್ರಿಬ್ಯೂಷನ್. ಸೊ ಪ್ರೈಮರಿ ಓವರ್ ರೇಟ್ ಡಿಸ್ಟ್ರಿಬ್ಯೂಷನ್ ಅಂದರೆ ಏನಪ್ಪ ಅಂದರೆ ಅಲೋಕೇಷನ್ ಆ್ಯಂಡ್ ಅಪೋರ್ಷನ್ಮೆಂಟ್ ಟು ಪ್ರೊಡಕ್ಷನ್ ಆ್ಯಂಡ್ ಸರ್ವಿಸ್ ಡಿಪಾರ್ಟ್ಮೆಂಟ್. ಸೊ ಏನೆಲ್ಲ ಎಕ್ಸ್ಪೆನ್ಸಸ್ ಆಗಿದೆಯೋ ಅದನ್ನು ನೀವು ಪ್ರೊಡಕ್ಷನ್ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ಗೂ ಮತ್ತು ಸರ್ವಿಸ್ ಡಿಪಾರ್ಟ್ಮೆಂಟ್ಗೂ ಡಿಸ್ಟ್ರಿಬ್ಯೂಟ್ ಮಾಡ್ತೀರಿ. ಸೊ ಆಫೀಸ್ ರೆಂಟ್ ಆಗ್ಬೋದು, ಫ್ಯಾಕ್ಟ್ರಿ ರೆಂಟ್ ಆಗ್ಬೋದು, ಡಿಪ್ರಿಸಿಯೇಷನ್ ಆಗ್ಬೋದು, ಇವೆಲ್ಲ ಇಂಡೈರೆಕ್ಟ್ ಕಾಸ್ಟ್ನ ಸಹ ನೀವು ಅಮಂಗ್ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಆ್ಯಂಡ್ ಸರ್ವಿಸ್ ಡಿಪಾರ್ಟ್ಮೆಂಟ್ಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೀರ. ಸೆಕೆಂಡ್ರಿ ಓವರ್ ಡಿಸ್ಟ್ರಿಬ್ಯೂಷನ್ ಅಂದರೆ ರೀ ಅಪೋರ್ಷನ್ಮೆಂಟ್ ಆಫ್ ಟೋಟಲ್ ಓವರ್ ರೇಟ್ಸ್ ಆಫ್ ಈಚ್ ಸರ್ವಿಸ್ ಡಿಪಾರ್ಟ್ಮೆಂಟ್ ಟು ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್. ಅಂದರೆ ಸ್ನೇಹಿತರೆ, ಒಂದು ಫ್ಯಾಮಿಲಿಯಲ್ಲಿ ಎಕ್ಸಾಂಪಲ್ಲು, ತಂದೆ ತಾಯಿ ಮಗ ಮಗಳು, ತಂದೆ ತಾಯಿ ಮಗ ಮಗಳು ಅಲ್ಲಿ ತಾಯಿ ಮನೇಲಿರ್ತಾರೆ, ಇನ್ನು ಮೂರು ಜನ ಕೆಲಸಕ್ಕೆ ಹೋಗ್ತಾರಂದರೆ ತಾಯಿ ಯಾವುದೇ ರೀತಿ ಇನ್ಕಮ್ ಜನ್ರೇಟ್ ಆಗಲ್ಲ. ಆಕೆ ಏನು ಮಾಡ್ತಾರೆ, ನಿಮಗೆ ಕೆಲಸಕ್ಕೆ ಹೋಗಿ ಹೆಲ್ಪ್ ಮಾಡ್ತಾ ಇರ್ತಾರೆ. ಇಂಡೈರೆಕ್ಟಾಗಿ ಬಟ್ಟೆ ಒಗೆಯೋದಾಗ್ಬೋದು, ತಿಂಡಿ ರೆಡಿ ಮಾಡೋದಾಗ್ಬೋದು, ಬಾಕ್ಸ್ ಹಾಕೊಳ್ಳೋದಾಗ್ಬೋದು, ಫ್ರೆಶ್ ಅಪ್ ಮಾಡೋದಾಗ್ಬೋದು, ಅಥವಾ ಮನೆ ಕ್ಲೀನಾಗಿ ಮಾಡ್ಕೊಳೋದಾಗ್ಬೋದು. ಸೊ ಮನೆ ಎಲ್ಲ ಕಡೆಗೆಲ್ಲ ಚೆನ್ನಾಗಿ ನೋಡ್ಕೊತಾ ಇರ್ತಾರೆ. ಆದರೆ ತಾಯಿ ಇಲ್ಲ ಅಂದರೆ ನೀವೇ ಮನೇಲಿ ಅಡುಗೆ ಮಾಡಬೇಕು, ಸೊ ನೀವೇ ಕಷ್ಟಪಡಬೇಕು, ಅವಾಗ ಸ್ಮೂತ್ ರನ್ನಿಂಗ್ ಆಗ್ತಾಯಿರಲ್ಲ. ಸೇಮ್ ಈಗ ಫ್ಯಾಮಿಲಿನ ಒಂದು ಬಿಸ್ನೆಸ್ ಅಂತ ಕನ್ಸಿಡರ್ ಮಾಡಿಕೊಂಡ್ರೆ, ತಾಯಿನ ಒಂದು ಸರ್ವಿಸ್ ಡಿಪಾರ್ಟ್ಮೆಂಟ್ ಅಂತ ಕನ್ಸಿಡರ್ ಮಾಡಿದ್ರೆ, ಸೊ ಇನ್ನು ತಂದೆ ಮಗ ಮಗಳು ಸಹ ಅದರ ಡಿಪಾರ್ಟ್ಮೆಂಟ್ ಆದರೆ ಲೈಕ್ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್, ಸೊ ಪರ್ಚೇಸ್ ಡಿಪಾರ್ಟ್ಮೆಂಟ್. ಸೊ ಪರ್ಚೇಸ್ ಡಿಪಾರ್ಟ್ಮೆಂಟಲ್ಲಿ ಸಹ ಏನು ಮಾಡ್ತಾರೆ, ದೇ ಆರ್ ಗೋಯಿಂಗ್ ಟು ಪರ್ಚೇಸ್ ದ ಮೆಟೀರಿಯಲ್ಸ್ ಫ್ರಮ್ ದ ಮಾರ್ಕೆಟ್, ದ ಸೇಮ್ ಮೆಟೀರಿಯಲ್ಸ್ ಆರ್ ಗೋಯಿಂಗ್ ಟು ಇಶ್ಯೂ ಟು ದ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್. ಸೊ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಕೆಲಸ ಜಸ್ಟ್ ಪ್ರೊಡ್ಯೂಸ್ ಮಾಡೋದಂತ ಅಷ್ಟೇ. ಇವು ಪರ್ಚೇಸ್ ಡಿಪಾರ್ಟ್ಮೆಂಟ್ ಮಾಡ್ತಾರೆ, ಎಷ್ಟು ಮೆಟೀರಿಯಲ್ಸ್ ಬೇಕು ಅವ್ರಿಗೆ, ಯಾವಾಗ ಬೇಕು, ಎಲ್ಲ ಡೀಟೇಲ್ಸ್ನ ಮಾಡ್ಕೊಂಡು ಸರ್ವಿಸ್ ಕೊಡ್ತಾ ಇರ್ತಾರೆ. ಅದೇ ರೀತಿ ಟೈಮ್ ಕೀಪಿಂಗ್ ಡಿಪಾರ್ಟ್ಮೆಂಟ್, ಸೊ ಟೈಮ್ ಕೀಪಿಂಗ್ ಡಿಪಾರ್ಟ್ಮೆಂಟ್ ಏನು ಮಾಡ್ತಾರೆ, ಅಟೆಂಡ್ಸ್ ತೊಗೊತಾ ಇರ್ತಾರೆ, ಓ ಎಷ್ಟು ಜನ ವರ್ಕರ್ಸ್ ಬಂದಿದ್ದಾರೆ, ಎಷ್ಟು ಟೈಮ್ ಬಂದಿದ್ದಾರೆ, ಇವೆಲ್ಲ ಡೀಟೇಲ್ಸ್ ಸಹ ಅಪ್ಡೇಟ್ ಮಾಡ್ತಾ ಹೋಗ್ತಾರೆ. ಸೊ ಸಪೋಸ್ ಟೈಮ್ ಕೀಪಿಂಗ್ ಡಿಪಾರ್ಟ್ಮೆಂಟ್ ಇಲ್ಲ, ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಇಲ್ಲ, ಇವೆಲ್ಲ ಡಿಪಾರ್ಟ್ಮೆಂಟ್ ಅಂದರೆ ಸ್ಮೂತ್ ರನ್ನಿಂಗ್ ಆಗಲ್ಲ ಸ್ನೇಹಿತರೆ. ಸೊ ಸರ್ವಿಸ್ ಡಿಪಾರ್ಟ್ಮೆಂಟ್ ಈಸ್ ಹೆಲ್ಪಿಂಗ್ ಇಂಡೈರೆಕ್ಟ್ಲಿ ಅಸಿಸ್ಟಿಂಗ್ ಟು ದ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಫಾರ್ ಸ್ಮೂತ್ ರನ್ನಿಂಗ್ ದ ಬಿಸ್ನೆಸ್. ಬಟ್ ಈ ಸರ್ವಿಸ್ ಡಿಪಾರ್ಟ್ಮೆಂಟ್ಗೆ ಯಾವುದೇ ರೀತಿ ಇನ್ಕಮ್ ಜನ್ರೇಟ್ ಆಗಲ್ಲ. ಸೊ ಈಗೇನು ಮಾಡಬೇಕು, ದಿ ಸರ್ವಿಸ್ ಡಿಪಾರ್ಟ್ಮೆಂಟ್ ಕಾಸ್ಟ್ನ, ಟೋಟಲ್ ಇಂಡೈರೆಕ್ಟ್ ಕಾಸ್ಟ್ನ ಯು ಶುಡ್ ರೀಡಿಸ್ಟ್ರಿಬ್ಯೂಟ್ ಟು ದ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ಸ್. ಸೊ ದಿಸ್ ಸ್ಟೆಪ್ ವಿಲ್ ಬಿ ಕಾಲ್ಡ್ ಆಸ್ ಸೆಕೆಂಡ್ರಿ ಓವರ್ ಹೆಡ್ ಡಿಸ್ಟ್ರಿಬ್ಯೂಷನ್. ಪ್ರೈಮರಿ ಓವರ್ ಹೆಡ್ ಡಿಸ್ಟ್ರಿಬ್ಯೂಷನಲ್ಲಿ ದೇರ್ ಆರ್ ಟೂ ವರ್ಡ್ಸ್ ವೆರಿ ವೆರಿ ಇಂಪಾರ್ಟೆಂಟ್. ಸೊ ಒನ್ ಇಸ್ ಅ ಅಲೋಕೇಷನ್ ಆ್ಯಂಡ್ ಅಪೋರ್ಷನ್ಮೆಂಟ್. ವಾಟ್ ಯು ಮೀನ್ ಬೈ ಅಲೋಕೇಷನ್? ಸೊ ಅಲೋಕೇಷನ್ ಮೀನ್ಸ್ ಎ ಚಾರ್ಜಿಂಗ್ ದ ಫುಲ್ ಅಮೌಂಟ್ ಆಫ್ ಓವರ್ ಹೆಡ್ ಕಾಸ್ಟ್ ಟು ಎ ಕಾಸ್ಟ್ ಸೆಂಟರ್. ಫಾರ್ ಎಕ್ಸಾಂಪಲ್, ಸೊ ಸ್ಯಾಲ್ರಿ ಆಫ್ ಅ ಟೈಮ್ ಕೀಪರ್ ಕ್ಯಾನ್ ಬಿ ಈಸಿಲಿ ಅಲಾಟೆಡ್ ಟು ಟೈಮ್ ಕೀಪಿಂಗ್ ಡಿಪಾರ್ಟ್ಮೆಂಟ್. ಅಂದರೆ ಏನು, ಸೊ ಇಂಡೈರೆಕ್ಟ್ ಕಾಸ್ಟ್ ಬಿಲಾಂಗ್ಸ್ ಟು ಒನ್ ಡಿಪಾರ್ಟ್ಮೆಂಟ್ ಓನ್ಲಿ. ಸೊ ಚಾರ್ಜಿಂಗ್ ಫುಲ್ ಕಾಸ್ಟ್ ಟು ಸ್ಪೆಸಿಫಿಕ್ ಡಿಪಾರ್ಟ್ಮೆಂಟ್, ಇದನ್ನು ಅಲೋಕೇಷನ್ ಅಂತ ಕರಿತೀರಿ. ದೆನ್ ವಾಟ್ ಅಬೌಟ್ ಅಪೋರ್ಷನ್ಮೆಂಟ್ ಆಫ್ ಓವರ್ ಹೆಡ್ಸ್? ದ ಅಲಾಟ್ಮೆಂಟ್ ಆಫ್ ಪ್ರಪೋರ್ಷನ್ಸ್ ಆಫ್ ಐಟಮ್ಸ್ ಆಫ್ ಕಾಸ್ಟ್ ಟು ಕಾಸ್ಟ್ ಸೆಂಟರ್ಸ್ ಆರ್ ಕಾಸ್ಟ್ ಯೂನಿಟ್ಸ್. ಇಟ್ ಮೀನ್ಸ್ ಇಟ್ ಈಸ್ ಅ ಪ್ರೊಸೆಸ್ ಆಫ್ ಡಿವೈಡಿಂಗ್ ಟೋಟಲ್ ಇಂಡೈರೆಕ್ಟ್ ಕಾಸ್ಟ್ ಅಮಾಂಗ್ ಡ್ಯೂ ಟು ಯುನೋ ಡಿಪಾರ್ಟ್ಮೆಂಟ್ಸ್ ಆನ್ ಅ ಸ್ಯೂಟಬಲ್ ಆರ್ ಈಕ್ವಿಟಬಲ್ ಬೇಸಿಸ್. ಸೊ ಏನಪ್ಪ ಅಂದರೆ ಒಂದು ಎಕ್ಸಾಂಪಲ್ಸ್ ಕೊಡ್ತೀನಿ ನೋಡಿ. ರೆಂಟ್ ಆಫ್ ಫ್ಯಾಕ್ಟ್ರಿ ಬಿಲ್ಡಿಂಗ್, ಇದನ್ನೇನು ಮಾಡ್ತೀರಿ, ಸೊ ಬೇಸಿಸ್ ಆಫ್ ಏರಿಯಾ ಆಕ್ಯುಪೈಡ್ ಬೈ ದಿ ಈಚ್ ಡಿಪಾರ್ಟ್ಮೆಂಟ್ ದ ಫ್ಯಾಕ್ಟ್ರಿ ರೆಂಟ್ ವಿಲ್ ಬಿ ಡಿಸ್ಟ್ರಿಬ್ಯೂಟೆಡ್. ಸೊ ಒಂದು ಕಾಮನ್ ಎಕ್ಸಾಂಪಲ್ ಕೊಡ್ತೀನಿ ಸರ್. ಸೊ ಒಂದು ಬಿಲ್ಡಿಂಗ್, ಬಿಲ್ಡಿಂಗಲ್ಲಿ ನಾಲ್ಕು ಜನ, ಐ ಮೀನ್ ನಾಲ್ಕು ಮನೆ ಇದೆ, ನಾಲ್ಕು ಮನೆಯಲ್ಲಿ ಸಪ್ರೇಟ್ ಸಪ್ರೇಟ್ ಫ್ಯಾಮಿಲಿ. ಸೊ ಈಗ ಒಂದೇನು ಮಾಡ್ತಾರೆ, ಒಂದೇ ಕರೆಂಟ್ ಬಿಲ್ ಬರುತ್ತೆ ನಾಲ್ಕು ಮನೆಗೂ. ಸೊ ಈಗೇನು ಮಾಡ್ತಾರೆ, ಈ ಒಂದು ಕರೆಂಟ್ ಬಿಲ್ ಬಂದಾಗ ಫಾರ್ ಎಕ್ಸಾಂಪಲ್ 2,000 ರುಪೀಸ್ ಬಂತು ಅಂದರೆ, ಸೊ ನಾಲ್ಕು ಮನೆಗೂ ಡಿಸ್ಟ್ರಿಬ್ಯೂಟ್ ಮಾಡ್ಕೊತಾರೆ ಸಮ್ ಸ್ಯೂಟಬಲ್ ಬೇಸಿಸ್, ಮೇ ಬಿ ಈಕ್ವಲಿ ಅಂದ್ಕೊಳ್ಳಿ. ಸೊ ಪ್ರತಿ ಮನೆಗೂ ಸಹ 500 ರುಪೀಸ್, 500 ರುಪೀಸ್, 500 ರುಪೀಸ್, 500 ರುಪೀಸ್. ದಿಸ್ ಇಸ್ ಕಾಲ್ಡ್ ಅಪೋರ್ಷನ್. ಅಲೋಕೇಷನ್ ಅಂದರೆ ಏನಾಗುತ್ತೆ, ಸಪ್ರೇಟ್ ನಾಲ್ಕು ಮನೆಗೂ ಸಹ ಏನು ಮಾಡ್ತಾರೆ, ಒಂದು
ಬಿಲ್ ಇರುತ್ತೆ, ಐ ಮೀನ್ ಮೀಟ್ರ್ ಅಡಾಪ್ಟ್ ಮಾಡಿರ್ತಾರೆ. ಈಗ ಓನರ್ ಬರ್ತಾನೆ, ಓನರ್ ನೋಡ್ತಾನೆ, ಆಗ ಮನೆ ಒಂದು ಎರಡು ಮೂರು ನಾಲ್ಕು ಸಪ್ರೇಟ್ ಸಪ್ರೇಟ್ ಬಿಲ್ ಇರುತ್ತೆ. ಯಾವ ಮನೆಗೆ ಎಷ್ಟು ಬಿಲ್ ಬಂದಿತ್ತೋ ಆ ಅಮೌಂಟ್ ಬಿಲ್ನ ಬಿಲ್ ಕೊಡ್ತಾರೆ ಅವರಿಗೆ. ಇಟ್ ಮೀನ್ಸ್ ಡೈರೆಕ್ಟ್ ಅಲೋಕೇಟ್ ಮಾಡುವಂಥದ್ದು, ಇಟ್ಸ್ ಅ ಡೈರೆಕ್ಟ್ ಪ್ರೊಸೆಸ್. ಸೊ ಇಂಡೈರೆಕ್ಟ್ ಕಾಸ್ಟ್ ಬಿಲಾಂಗ್ಸ್ ಟು ಒನ್ ಡಿಪಾರ್ಟ್ಮೆಂಟ್, ಇರಲ್ಲ ದ ಸ್ಯಾಲ್ರಿ ಆಫ್ ಎ ಟೈಮ್ ಕೀಪರ್. ಸ್ನೇಹಿತರೆ, ಹಾಗಾದರೆ ಯಾವ ಬೇಸಿಸ್ ಆಫ್ ಅಪೋರ್ಷನ್ಮೆಂಟ್, ಯಾವ ಬೇಸಿಸ್ ಮೇಲೆ ನಾವು ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅನ್ನೋ ಒಂದು ಜಸ್ಟ್ ಒಂದು ಚಾರ್ಟ್ನ ಪ್ರಿಪೇರ್ ಮಾಡಿದ್ದೀನಿ. ರೆಂಟ್ ಆ್ಯಂಡ್ ಅದರ್ ಬಿಲ್ಡಿಂಗ್ ಎಕ್ಸ್ಪೆನ್ಸಸ್, ಲೈಟಿಂಗ್ ಆ್ಯಂಡ್ ಹೀಟಿಂಗ್, ಫೈರ್ ಪ್ರಿಕಾಷನ್ ಸರ್ವೀಸಸ್, ಏರ್ ಕಂಡೀಷನ್ ಸರ್ವೀಸಸ್, ಇದನ್ನು ನಾವು ಫ್ಲೋರ್ ಏರಿಯಾ ಅಥವಾ ವ್ಯಾಲ್ಯೂಮ್ ಆಫ್ ಡಿಪಾರ್ಟ್ಮೆಂಟ್ ಬೇಸಿಸ್ ಮೇಲೆ ಡಿಸ್ಟ್ರಿಬ್ಯೂಟ್ ಮಾಡ್ತೀರಿ, ಐ ಮೀನ್ ಅಪೋರ್ಷನ್ ಮಾಡ್ತೀರಿ. ನೆಕ್ಸ್ಟ್ ಫ್ರಿಂಜ್ ಬೆನಿಫಿಟ್ಸ್, ಲೇಬರ್ ವೆಲ್ಫೇರ್ ಎಕ್ಸ್ಪೆನ್ಸಸ್, ಟೈಮ್ ಕೀಪಿಂಗ್, ಪರ್ಸನಲ್ ಆಫೀಸ್ ಸೂಪರ್ವಿಷನ್. ಸೊ ದೀಸ್ ಆಲ್ ದ ಎಕ್ಸ್ಪೆನ್ಸಸ್ ಶುಡ್ ಬಿ ಅಪೋರ್ಷನ್ ಆನ್ ದ ಬೇಸಿಸ್ ಆಫ್ ನಂಬರ್ ಆಫ್ ವರ್ಕರ್ಸ್ ಇನ್ ಈಚ್ ಡಿಪಾರ್ಟ್ಮೆಂಟ್. ನೆಕ್ಸ್ಟ್ ಕಾಂಪನ್ಸೇಷನ್ ಟು ವರ್ಕರ್ಸ್, ಹಾಲಿಡೇ ಪೇ, ಎಸ್ ಎನ್ ಪಿ ಎಫ್ ಕಾಂಟ್ರಿಬ್ಯೂಷನ್, ಆ್ಯಂಡ್ ದೀಸ್ ಎಕ್ಸ್ಪೆನ್ಸಸ್ ಶುಡ್ ಬಿ ಅಪೋರ್ಷನ್ ಆನ್ ದ ಬೇಸ್ ಆಫ್ ಡೈರೆಕ್ಟ್ ವೇಜಸ್ ಇನ್ ಈಚ್ ಡಿಪಾರ್ಟ್ಮೆಂಟ್. ಜನರಲ್ ಓವರ್ಹೆಡ್ ಆನ್ ದ ಬೇಸ್ ಆಫ್ ಡೈರೆಕ್ಟ್ ಲೇಬರ್ ಅವರ್ಸ್ ಆರ್ ಡೈರೆಕ್ಟ್ ವೇಜಸ್. ಡಿಪ್ರಿಸಿಯೇಷನ್ ಆಫ್ ಪ್ಲಾಂಟ್ ಆ್ಯಂಡ್ ಮಿಷನರಿ, ರಿಪೇರ್ಸ್ ಆಫ್ ಅಸೆಟ್ಸ್, ದಟ್ಸ್ ಮೇಂಟೆನೆನ್ಸ್ ಆಫ್ ಪ್ಲಾಂಟ್ ಆ್ಯಂಡ್ ಮಿಷನರಿ, ಇನ್ಶೂರೆನ್ಸ್ ಆಫ್ ಸ್ಟಾಕ್, ದಿಸ್ ಕ್ಯಾಪಿಟಲ್ ವ್ಯಾಲ್ಯೂ ಆಫ್ ದಿಸ್ ಅಸೆಟ್, ದ ಕ್ಯಾಪಿಟಲ್ ವ್ಯಾಲ್ಯೂ ಆಫ್ ದಿಸ್ ಅಸೆಟ್ ಮೇಲೆ ಡಿಸ್ಟ್ರಿಬ್ಯೂಟ್ ಮಾಡಬೇಕು. ಪವರ್ ಆರ್ ಸ್ಟೀಮ್ ಕನ್ಸಂಪ್ಷನ್, ಇಂಟರ್ನಲ್ ಟ್ರಾನ್ಸ್ಪೋರ್ಟ್, ಮ್ಯಾನೇಜರ್ ಸ್ಯಾಲ್ರಿ ಆನ್ ದ ಬೇಸ್ ಆಫ್ ಟೆಕ್ನಿಕಲ್ ಎಸ್ಟಿಮೇಟ್. ಲೈಟಿಂಗ್ ಎಕ್ಸ್ಪೆನ್ಸಸ್ ಆರ್ ಎಲೆಕ್ಟ್ರಿಸಿಟಿ ಬಿಲ್, ದ ನಂಬರ್ ಆಫ್ ಲೈಟ್ ಪಾಯಿಂಟ್ಸ್ ಆರ್ ಏರಿಯಾ ಆಕ್ಯುಪೈಡ್ ಬೈ ಡಿಪಾರ್ಟ್ಮೆಂಟ್ಸ್. ಎಲೆಕ್ಟ್ರಿಕ್ ಪವರ್, ದಿಸ್ ಆರ್ಸ್ ಪವರ್ ಆಫ್ ಮಿಷಿನ್ ಆರ್ ನಂಬರ್ ಆಫ್ ಮಿಷಿನ್ ಅವರ್ಸ್ ಆರ್ ವ್ಯಾಲ್ಯೂ ಆಫ್ ಮಿಷಿನ್. ಮೆಟೀರಿಯಲ್ ಹ್ಯಾಂಡ್ಲಿಂಗ್ ಆ್ಯಂಡ್ ಸ್ಟೋರ್ಸ್ ಫಾರ್ ಇಟ್, ದ ವೆಯ್ಟ್ ಆಫ್ ಮೆಟೀರಿಯಲ್, ವ್ಯಾಲ್ಯೂ ಆಫ್ ಮೆಟೀರಿಯಲ್, ವ್ಯಾಲ್ಯೂ ಆಫ್ ಮೆಟೀರಿಯಲ್. ಸೊ ಈ ಬೇಸಿಸ್ ಮೇಲೆ ಏನು ಮಾಡ್ತೀವಿ ನಾವು ಅಪೋರ್ಷನ್ ಮಾಡ್ತೀವಿ. ಸೊ ಇಟ್ಸ್ ವೆರಿ ಇಂಪಾರ್ಟೆಂಟ್. ಇಟ್ ಶುಡ್ ಬಿ ನೋಟೆಡ್ ದ್ಯಾಟ್ ಸಮ್ ಓವರ್ ಹೆಡ್ಸ್ ಇನ್ ದ ಎಬೋವ್ ಲಿಸ್ಟ್ ಕ್ಯಾನ್ ಬಿ ಅಪೋರ್ಷನ್ ಆನ್ ಮೋರ್ ದ್ಯಾನ್ ಒನ್ ಬೇಸಿಸ್. ಸ್ನೇಹಿತರೆ, ದ ಚಾಯ್ಸ್ ಆಫ್ ಆ್ಯನ್ ಅಪ್ರಾಪ್ರಿಯೇಟ್ ಬೇಸಿಸ್ ಈಸ್ ರಿಯಲಿ ಎ ಮ್ಯಾಟರ್ ಆಫ್ ಜಡ್ಜ್ಮೆಂಟ್, ಅದು ನಿಮ್ಮ ಜಡ್ಜ್ಮೆಂಟ್ ಮೇಲೆ ಡಿಸೈಡ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನೋಡಿ, ವೆಲ್ಫೇರ್ ಎಕ್ಸ್ಪೆನ್ಸಸ್ ಮೇ ಬಿ ಅಪೋರ್ಷನ್ ಆನ್ ದ ಬೇಸಿಸ್ ಆಫ್ ನಂಬರ್ ಆಫ್ ಎಂಪ್ಲಾಯೀಸ್ ಆರ್ ಟೋಟಲ್ ವೇಜಸ್. ಅದೇ ರೀತಿ ಸಿಮಿಲರ್ಲಿ ದಿ ಲೈಟಿಂಗ್ ಎಕ್ಸ್ಪೆನ್ಸಸ್ ನೋಡಿ, ಮೇ ಬಿ ಅಪೋರ್ಷನ್ ಆನ್ ದ ಬೇಸಿಸ್ ಆಫ್ ನಂಬರ್ ಆಫ್ ಲೈಟ್ ಪಾಯಿಂಟ್ಸ್ ಇನ್ ದ ಈಚ್ ಡಿಪಾರ್ಟ್ಮೆಂಟ್ ಆರ್ ಆನ್ ದ ಬೇಸಿಸ್ ಆಫ್ ಫ್ಲೋರ್ ಏರಿಯಾ. ಸೊ ಅಲೊಕೇಷನ್ ಆ್ಯಂಡ್ ಅಪೋರ್ಷನ್ಮೆಂಟ್ ಏನಾಗುತ್ತೆ, ಆನ್ ದ ಬೇಸ್ ಆಫ್ ಜಡ್ಜ್ಮೆಂಟ್ ಮೇಲೆ ಆಗಿರುತ್ತೆ ಸ್ನೇಹಿತರೆ. ಓಕೆ, ಸೊ ದ ಅಲೊಕೇಷನ್ ಆ್ಯಂಡ್ ಯುನೋ ದಿಸ್ ಅಪೋರ್ಷನ್ಮೆಂಟ್ ಆಫ್ ಓವರ್ ಹೆಡ್ನ ಏನು ಕರಿತೀವಿ ನಾವು, ಓವರ್ ಹೆಡ್ ಡಿಸ್ಟ್ರಿಬ್ಯೂಷನ್ ಸಮ್ಮರಿ ಅಂತ ಕರಿತೀರಿ. ಸೊ ಈ ಓವರ್ ಹೆಡ್ ಡಿಸ್ಟ್ರಿಬ್ಯೂಷನ್ ಸಮ್ಮರಿಯಲ್ಲಿ ಎರಡು ಟೈಪ್ಸ್ ಇರುತ್ತೆ, ಒಂದು ಪ್ರೈಮರಿ ಓವರ್ ಹೆಡ್ ಡಿಸ್ಟ್ರಿಬ್ಯೂಷನ್ ಸಮ್ಮರಿ ಆ್ಯಂಡ್ ಸೆಕೆಂಡ್ರಿ ಓವರ್ ಹೆಡ್ ಡಿಸ್ಟ್ರಿಬ್ಯೂಷನ್ ಸಮ್ಮರಿ. ನಾನು ಈಗಾಗಲೇ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಸ್ನೇಹಿತರೆ. ಈಗ ನಾವು ಏನು ಮಾಡೋಣ, ಒಂದು ಪ್ರಾಬ್ಲಮ್ನ ತೊಗೊಳೋಣ, ಒಂದು ಪ್ರಾಬ್ಲಮ್ನ ಹೇಗೆ ಸಾಲ್ವ್ ಮಾಡೋದು ಅಂತ. ದ ಫಾಲೋಯಿಂಗ್ ಇನ್ಫಾರ್ಮೇಷನ್ ಸಪ್ಲೈಡ್ ಫ್ರಮ್ ದಿ ಕಾಸ್ಟಿಂಗ್ ರೆಕಾರ್ಡ್ಸ್ ಆಫ್ ದ ಕಂಪನಿ. ಸೊ ರೆಂಟ್, ಮೇಂಟೆನೆನ್ಸ್ ಆಫ್ ಪ್ಲಾಂಟ್ ಆ್ಯಂಡ್ ಮಿಷನರಿ, ಡಿಪ್ರಿಸಿಯೇಷನ್ ಆಫ್ ಪ್ಲಾಂಟ್ ಆ್ಯಂಡ್ ಮಿಷನರಿ, ಲೈಟಿಂಗ್, ಇನ್ಶೂರೆನ್ಸ್, ಎಂಪ್ಲಾಯರ್ಸ್ ಕಾಂಟ್ರಿಬ್ಯೂಷನ್ ಟು ಪಿ ಎಫ್, ಎನರ್ಜಿ, ಸೂಪರ್ವಿಷನ್. ಸೊ ದಿಸ್ ಆಲ್ ಓವರ್ ಹೆಡ್ಸ್. ಸೊ ಈ ಓವರ್ ಹೆಡ್ಸ್ನ ನಾವೇನು ಮಾಡಬೇಕು, ಯು ಹ್ಯಾವ್ ಟು ಅಪೋರ್ಷನ್ ಅಮಂಗ್ ದಿ ಡಿಪಾರ್ಟ್ಮೆಂಟ್ಸ್. ಸೊ ರೆಂಟ್ ಯಾವ ಬೇಸಿಸ್ ಮೇಲೆ ಅಪೋರ್ಷನ್ ಮಾಡಬೇಕು ನೀವು, ಮೇಂಟೆನೆನ್ಸ್ ಆಫ್ ಪ್ಲಾಂಟ್ ಆ್ಯಂಡ್ ಮಿಷನ್ ಯಾವ ಬೇಸಲ್ಲಿ ಮಾಡಬೇಕು, ರೆಂಟ್ ಅಂತ ಹೇಳಿದ ಮೇಲೆ ದ ಸ್ಪೇಸ್ ಆಕ್ಯುಪೈಡ್ ಬೈ ದಿ ಡಿಪಾರ್ಟ್ಮೆಂಟ್ಸ್, ಫ್ಲೋರ್ ಏರಿಯಾ, ಆ ಬೇಸನ್ನು ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಮೇಂಟೆನೆನ್ಸ್ ಆಫ್ ಪ್ಲಾಂಟ್ ಆ್ಯಂಡ್ ಮಿಷನರಿ, ಡಿಪ್ರಿಸಿಯೇಷನ್ ಆಫ್ ಪ್ಲಾಂಟ್ ಆ್ಯಂಡ್ ಮಿಷನರಿ. ಸೊ ದಿಸ್ ವಿಲ್ ಬಿ ಅ ವ್ಯಾಲ್ಯೂ ಆಫ್ ಕ್ಯಾಪಿಟಲ್ ಸ್ಟಾಕ್, ಇಟ್ ಮೀನ್ಸ್ ದ ವ್ಯಾಲ್ಯೂ ಆಫ್ ಅಸೆಟ್ ಬೇಸಿಸ್ ಮೇಲೆ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತೀರಿ. ಸೊ ಲೈಟಿಂಗ್, ದ ನಂಬರ್ ಆಫ್ ಲೈಟ್ ಪಾಯಿಂಟ್ಸ್ ಅಥವಾ ಫ್ಲೋರ್ ಏರಿಯಾ ಆಕ್ಯುಪೈಡ್ ಮೇಲೆ ಡಿಸ್ಟ್ರಿಬ್ಯೂಟ್ ಮಾಡ್ತೀರಿ. ಸೊ ಇನ್ಶೂರೆನ್ಸ್, ಸೊ ಇನ್ಶೂರೆನ್ಸ್ ಆನ್ ಬಿಸ್ನೆಸ್ ಅಥವಾ ವ್ಯಾಲ್ಯೂ ಆಫ್ ಸ್ಟಾಕ್, ಅದ್ರ ಮೇಲೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಹೋಗ್ತೀರಿ. ಎಂಪ್ಲಾಯರ್ಸ್ ಕಾಂಟ್ರಿಬ್ಯೂಷನ್ ಟು ಪಿ ಎಫ್, ಸೊ ಎಂಪ್ಲಾಯರ್ಸ್ ಕಾಂಟ್ರಿಬ್ಯೂಷನ್ ಟು ಪಿ ಎಫ್ ಅಂದರೆ ವರ್ಕರ್ಸ್ ಬೆನಿಫಿಟ್ ಕೊಡ್ತಾ ಇರೋದು. ಸೊ ನಂಬರ್ ಆಫ್ ವರ್ಕರ್ಸ್ ಅಥವಾ ಡೈರೆಕ್ಟ್ ವೇಜಸ್ ಮೇಲೆ ಕನ್ಸಿಡರ್ ಮಾಡ್ತೀರಿ. ಸೊ ಅದೇ ರೀತಿ ನಿಮಗೆ ಎನರ್ಜಿ, ಸೊ ಎನರ್ಜಿ, ಸೊ ಎನರ್ಜಿನ ನಾವು ದ ಕಾಸ್ಟ್ ಆಫ್ ಮಿಷಿನರಿ, ದಿಸ್ ದ ವ್ಯಾಲ್ಯೂ ಆಫ್ ಮಿಷಿನ್, ಆ ಮೇಸಸ್ ಮೇಲೆ ಡಿಸ್ಟ್ರಿಬ್ಯೂಟ್ ಮಾಡ್ತೀರಿ. ಸೂಪರ್ವಿಷನ್ ಅಂದರೆ ನಂಬರ್ ಆಫ್ ವರ್ಕರ್ಸ್, ಸೂಪರ್ವೈಸರ್ ಯಾರು ವರ್ಕ್ ಮಾಡ್ತಾ ಇರ್ತಾರೋ ಆ ನಂಬರ್ ಆಫ್ ವರ್ಕರ್ಸನ್ನು ಡಿಪಾರ್ಟ್ಮೆಂಟ್ ಬೇಸ್ ಮೇಲೆ ಡಿಸ್ಟ್ರಿಬ್ಯೂಟ್ ಮಾಡ್ತೀರಿ. ಸೊ ಇಷ್ಟೆಲ್ಲ ಸಹ ಏನು ಕರಿತೀರಿ ನಾವು ಅಂದರೆ ಓವರ್ ಹೆಡ್ಸ್ ಅಂತ ಕರಿತೀರಿ. ಈ ಓವರ್ ಹೆಡ್ಸ್ನ ನಾವೇನು ಮಾಡಬೇಕು ಅಂತ ಹೇಳಿದ್ರೆ ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅಂತ ಬೇಸ್ ಕೊಟ್ಟಿದ್ದಾನೆ. ಇದೆಲ್ಲ ಕ್ವಶನ್ ಕಂಟಿನ್ಯೂ ಕ್ವಶನ್ಸ್ ಅಂದರೆ ಇಲ್ಲಿ ನಮಗೆ ದೇರ್ ಆರ್ ಫೋರ್ ಡಿಪಾರ್ಟ್ಮೆಂಟ್ಸ್, ಎ ಬಿ ಸಿ ಡಿ, ಆ್ಯಂಡ್ ಎ ಬಿ ಸಿ ವಿಲ್ ಬಿ ದಿ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್, ಡಿ ವಿಲ್ ಬಿ ದಿ ಸರ್ವಿಸ್ ಡಿಪಾರ್ಟ್ಮೆಂಟ್.
ಸೊ ಇಲ್ಲೊಂದು ಫ್ಲೋರ್ ಸ್ಪೇಸು ಕೊಟ್ಟಿದ್ದಾನೆ, ನಂಬರ್ ಆಫ್ ವರ್ಕರ್ಸ್ ಇದೆ, ಟೋಲ್ ರೇಟ್ ವೇಜಸ್ ಇದೆ, ಕಾಸ್ಟ್ ಆಫ್ ಮಿಷಿನರಿ ಇದೆ, ಸ್ಟಾಕ್ ಆಫ್ ಗುಡ್ಸ್ ಇದೆ. ಸೊ ದೀಸ್ ಆರ್ ದಿ ಇನ್ಫಾರ್ಮೇಷನ್ ಈಸ್ ನಾನ್ ಫೈನಾನ್ಷಿಯಲ್ ಡೀಟೇಲ್ಸ್. ಅಂದರೆ ನಾವು ಪ್ರಾಬ್ಲಮ್ ಸೊಲ್ಯೂಷನ್ ಮಾಡಬೇಕಾದ್ರೆ ಇದನ್ನು ನಾವು ಕನ್ಸಿಡರ್ ಮಾಡಲ್ಲ ಸ್ನೇಹಿತರೆ, ಜಸ್ಟ್ ಓನ್ಲಿ ಫಾರ್ ರೇಷಿಯೋ ಪರ್ಪಸ್ ನಾವು ಯೂಸ್ ಮಾಡ್ಕೊತೀವಿ ಅಷ್ಟೇ. ಸೊ ಈಗ ನಾವು ರೆಂಟ್ ಇತ್ತು, ನಾವು ರೆಂಟ್ನ ನಾವು ಏನು ಮಾಡ್ತೀರಿ, ಫ್ಲೋರ್ ಸ್ಪೇಸ್ ಬೇಸಿಸ್ ಮೇಲೆ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಅದೇ ರೀತಿ ಸೂಪರ್ವಿಷನ್, ಸೂಪರ್ವಿಷನ್ ಏನು ಮಾಡ್ತೀವಿ, ನಂಬರ್ ಆಫ್ ವರ್ಕರ್ಸ್ ಬೇಸಿಸ್ ಮೇಲೆ ಡಿಸ್ಟ್ರಿಬ್ಯೂಟ್ ಮಾಡ್ತೀರಿ. ನೆಕ್ಸ್ಟ್ ಎಂಪ್ಲಾಯೀಸ್ ಕಾಂಟ್ರಿಬ್ಯೂಷನ್ ಏನು ಮಾಡ್ತೀರಿ, ದ ಟೋಟಲ್ ಡೈರೆಕ್ಟ್ ವೇಜಸ್ ಮೇಲೆ ಡಿಸ್ಟ್ರಿಬ್ಯೂಟ್ ಮಾಡ್ತೀರಿ. ದ ಕಾಸ್ಟ್ ಆಫ್ ಮಿಷಿನರಿ ಏನು ಮಾಡ್ತೀರಿ, ದ ಮೇಂಟೆನೆನ್ಸ್ ಅಂತ ಇತ್ತು, ಡಿಪ್ರಿಸಿಯೇಷನ್ ಇತ್ತು, ಎನರ್ಜಿ ಇತ್ತು, ಈ ಮೂರು ಎಕ್ಸ್ಪೆನ್ಸಸ್ನ ಆನ್ ದ ಬೇಸ್ ಆಫ್ ಕಾಸ್ಟ್ ಆಫ್ ಮಿಷಿನರಿ ನಾವು ಡಿಪಾರ್ಟ್ಮೆಂಟ್ಸ್ಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಹೋಗ್ತೀರಿ. ಇನ್ಶೂರೆನ್ಸ್ ಇತ್ತು, ಇನ್ಶೂರೆನ್ಸ್ ದ ಸ್ಟಾಕ್ ಆಫ್ ಗೂಡ್ಸ್ ಮೇಲೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಹೋಗ್ತೀರಿ ಸ್ನೇಹಿತರೆ. ಈಗ ಹೀಗೆ ಡಿಸ್ಟ್ರಿಬ್ಯೂಟ್ ಮಾಡೋದು, ದ ನೆಕ್ಸ್ಟ್ ಕ್ವೆಶನ್ ವಿಲ್ ಬಿ ರೇಷಿಯೋ. ಸರ್ ಐ ಟೋಲ್ಡ್ ಯು ಇಸ್ ಓನ್ಲಿ ನಾನ್ ಫೈನಾನ್ಷಿಯಲ್ ಡೀಟೇಲ್ಸ್, ಇವೆಲ್ಲ ಇನ್ಫಾರ್ಮೇಷನ್ ಅಷ್ಟೇ, ನಾನ್ ಫೈನಾನ್ಷಿಯಲ್ ಡೀಟೇಲ್ಸು. ಸೊ ಇದನ್ನು ನಾವು ಏನು ಮಾಡಬೇಕು ಅಂತಂದರೆ, ಜಸ್ಟ್ ಯು ಕ್ಯಾನ್ ಯೂಸ್ ದೀಸ್ ಫಾರ್ ಡಿಸ್ಟ್ರಿಬ್ಯೂಟಿಂಗ್ ದಿಸ್ ರೆಂಟ್, ಸೂಪರ್ವಿಷನ್ ಆನ್ ದಿಸ್ ಆಲ್ ದಿಸ್ ಓವರ್ ಇಟ್ಸ್. ಸೊ ಪ್ರಿಪೇರ್ ಶೋಯಿಂಗ್ ಅಪೋರ್ಷನ್ಮೆಂಟ್ ಆಫ್ ಕಾಸ್ಟ್ ಟು ವೇರಿಯಸ್ ಡಿಪಾರ್ಟ್ಮೆಂಟ್ಸ್ ಅಂತ ಕೇಳ್ತಾ ಇದ್ದಾನೆ. ಈಗ ನಾವು ರೇಷಿಯೋ ಮಾಡೋದು ಹೇಗೆ ಅಂತಂದರೆ, ಇದರಲ್ಲಿ ರೇಷಿಯೋ ಕನ್ವರ್ಟ್ ಮಾಡ್ಕೊಳ್ಳಿ ನೋಡಿ, 15:9:5, ಜಸ್ಟ್ ಕಾಮನ್ ಜೀರೋನ ತೆಗಿರಿ, ಅವಾಗ ಏನಾದ್ರೆ ನಿಮಗೆ 15:11:9:5 ಬರುತ್ತೆ. ಇದನ್ನು ರೇಷಿಯೋ ಮಾಡ್ಕೊಂಡು ನೀವು ರೆಂಟ್ನ ಡಿಸ್ಟ್ರಿಬ್ಯೂಟ್ ಮಾಡಿ ಅಮಂಗ್ ಎ ಬಿ ಸಿ ಡಿ ಡಿಪಾರ್ಟ್ಮೆಂಟ್. ನೆಕ್ಸ್ಟ್ ನಂಬರ್ ಆಫ್ ವರ್ಕರ್ಸ್, ಸೊ 24 ಇದೆ, 16 ಇದೆ, 12 ಇದೆ, 8. ಸೊ 24:16, ಸಾರಿ 24:16:12:8 ಆರ್ ಇದು ನೀವು, ಸೊ 4 2s, 4 3s, 4 4s, 4 6s, ಇಟ್ ಮೀನ್ಸ್ 6:4:3:2 ಈ ರೇಷಿಯೋಲ್ಲಿ ಸಹ ನೀವು ಡಿಸ್ಟ್ರಿಬ್ಯೂಟ್ ಮಾಡ್ಬೋದು. ಸೊ ನೆಕ್ಸ್ಟ್ 8,000, 6,000, 4,000, 2,000. ಸೊ ನೀವು ರೇಷಿಯೋ ಮಾಡಿದ್ರೆ ನಿಮ್ಗೆ ಏನು ಸಿಗುತ್ತೆ, ಸೊ 3 0s ತೆಗೆದ್ರೆ ನಿಮ್ಗೆ ಏನಾಗುತ್ತೆ, 8:6:4:2 ಆರ್ 2 1s, 2 2s, 2 3s, 2 4s, ಇಟ್ ಮೀನ್ಸ್ 4:3:2:1 ಈ ರೇಷಿಯೋ ಸಿಗುತ್ತೆ ಸ್ನೇಹಿತರೆ. ನೆಕ್ಸ್ಟು ಕಾಸ್ಟ್ ಆಫ್ ಮಿಷಿನರಿ ಸಹ 24,000 ಇದೆ, 18,000 ಇದೆ, 12,000 ಇದೆ, 6,000 ಇದೆ. ಇದನ್ನು ನಾವು ರೇಷಿಯೋ ಕನ್ವರ್ಟ್ ಮಾಡ್ಕೊಬೇಕಾದ್ರೆ, ಸೊ 6,001s, 6,002s, 6,003s, 6,004s, ಇಟ್ ಮೀನ್ಸ್ 4:3:2:1 ಬರುತ್ತೆ. ಅದೇ ನಿಮ್ಗೆ ಅಷ್ಟೊಂದು ಕ್ಯಾಲ್ಕುಲೇಷನ್ ಕಷ್ಟ ಆಗುತ್ತೆ ಅಂದರೆ, ಸರ್ 3 0s ಕ್ಯಾನ್ಸಲ್ ಮಾಡಿದ ನಿಮಗೆ 24:18:12:6 ಈ ರೇಷಿಯೋ ಮೇಲೆ ಸಹ ಡಿಸ್ಟ್ರಿಬ್ಯೂಟ್ ಮಾಡ್ಕೊಬೋದು. ನೆಕ್ಸ್ಟ್ ಸ್ಟಾಕ್ ಆಫ್ ಗೂಡ್ಸ್ ನೋಡಿ, 15,000, 9,000, 6,000 ಇಲ್ಲಿ ನಿಲ್ಲಿದೆ, ಡಿ ಡಿಪಾರ್ಟ್ಮೆಂಟಲ್ಲಿ ಇಲ್ಲ. ಇಟ್ ಮೀನ್ಸ್ ಏನು ಮಾಡ್ಬೇಕು ನಾವು, ದಿಸ್ ಇನ್ಶೂರೆನ್ಸ್ ಕಾಸ್ಟ್ನ ಯು ಶುಡ್ ಡಿಸ್ಟ್ರಿಬ್ಯೂಟ್, ಯು ಶುಡ್ ಅಪೋರ್ಷನ್ ಅಮಂಗ್ ಓನ್ಲಿ ಎ ಬಿ ಸಿ ಆ್ಯಂಡ್ ಡಿಪಾರ್ಟ್ಮೆಂಟ್. ಬರೀ ಎ ಬಿ ಸಿ ಮಾತ್ರ ಡಿಪಾರ್ಟ್ಮೆಂಟಲ್ಲಿ ಮಾತ್ರ ನೀವು ಇನ್ಶೂರೆನ್ಸ್ ಕಾಸ್ಟ್ನ ನೀವು ಡಿಸ್ಟ್ರಿಬ್ಯೂಟ್ ಮಾಡಬೇಕು, ಡಿ ಡಿಪಾರ್ಟ್ಮೆಂಟ್ಗೆ ಮಾಡಬಾರ್ದು. ಇದು ನೀವು ರೇಷಿಯೋ ಮಾಡ್ಕೊಳ್ಳಿ, 15:9:6 ಬರುತ್ತೆ. ಆರ್ ಸೊ 3 2s, 3 3s, 3 5s ಹೋಗುತ್ತೆ ಅಂದ್ಕೊಳ್ಳಿ. ಸೊ ಏನಾಗುತ್ತೆ, 5:3:2 ರೇಷಿಯೋನ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಹೀಗೆ ಡಿಸ್ಟ್ರಿಬ್ಯೂಟ್ ಮಾಡಿದ ನಿಮಗೆ ಇದನ್ನು ಹೆಡ್ಡಿಂಗ್ ನಾವೇನು ಬರ್ತೀರಿ, ಓವರ್ ಏಟ್ ಪ್ರೈಮರಿ ಡಿಸ್ಟ್ರಿಬ್ಯೂಷನ್ ಸಮ್ಮರಿ ಅಂತ ಕರಿತೀರಿ. ದ ಡಿಸ್ಟ್ರಿಬ್ಯೂಷನ್ ಆಫ್ ಓವರ್ ಏಟ್ಸ್ ದಟ್ ಇಸ್ ಟು ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಆ್ಯಸ್ ವೆಲ್ ಆಸ್ ಸರ್ವಿಸ್ ಡಿಪಾರ್ಟ್ಮೆಂಟ್. ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ಗೂ ಮತ್ತು ಸರ್ವಿಸ್ ಡಿಪಾರ್ಟ್ಮೆಂಟ್ಗೆ ಡಿಸ್ಟ್ರಿಬ್ಯೂಟ್ ಮಾಡೋಂಥದ್ದು. ಸೊ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಅಂದರೆ ಏನಪ್ಪ ಅಂದರೆ, ಸೊ ಇಸ್ ಒನ್ ದಟ್ ಎಂಗೇಜಸ್ ಇನ್ ಆ್ಯಕ್ಚುಯಲ್ ಮ್ಯಾನುಫ್ಯಾಕ್ಚರ್ ಆಫ್ ದಿ ಪ್ರಾಡಕ್ಟ್ ಬೈ ಚೇಂಜಿಂಗ್ ದ ಶೇಪ್ ಆರ್ ಫಾರ್ಮ್ ಆರ್ ನೇಚರ್ ಆಫ್ ಮೆಟೀರಿಯಲ್ ಆರ್ ಬೈ ಅಸೆಂಬ್ಲಿಂಗ್ ದಿ ಪಾರ್ಟ್ಸ್ ಇನ್ ಟು ಫಿನಿಶ್ಡ್ ಪ್ರಾಡಕ್ಟ್. ಸೊ ಎಕ್ಸಾಂಪಲ್ಸ್ ಆಫ್ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಏನು ಹೇಳ್ಬೋದು, ಸೊ ವೀವಿಂಗ್ ಡಿಪಾರ್ಟ್ಮೆಂಟ್, ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟ್, ಗ್ರೈಂಡಿಂಗ್ ಡಿಪಾರ್ಟ್ಮೆಂಟ್ ಎಕ್ಸೆಟ್ರಾ. ಅದೇ ಸರ್ವಿಸ್ ಡಿಪಾರ್ಟ್ಮೆಂಟ್ ಅಂದರೆ ಏನಪ್ಪ ಅಂದರೆ, ದಟ್ ಒನ್ ರೆಂಡರಿಂಗ್ ಸರ್ವಿಸ್ ದಟ್ ಕಾಂಟ್ರಿಬ್ಯೂಟ್ಸ್ ಇನ್ ಆ್ಯನ್ ಇಂಡೈರೆಕ್ಟ್ ಮ್ಯಾನರ್ ಟು ದ ಮ್ಯಾನುಫ್ಯಾಕ್ಚರ್ ಆಫ್ ದಿ ಪ್ರಾಡಕ್ಟ್ ಬಟ್ ವಿಚ್ ಡಸ್ ನಾಟ್ ಇಟ್ ಸೆಲ್ಫ್ ಚೇಂಜ್ ದ ಶೇಪ್ ಆರ್ ಫಾರ್ಮ್ ಆರ್ ನೇಚರ್ ಆಫ್ ಮೆಟೀರಿಯಲ್ ದಟ್ ಈಸ್ ಕನ್ವರ್ಟೆಡ್ ಇನ್ ಟು ದ ಫಿನಿಶ್ಡ್ ಪ್ರಾಡಕ್ಟ್. ಎಕ್ಸಾಂಪಲ್ಸ್, ಒಂದು ಲೇಬರ್ ವೆಲ್ಫೇರ್ ಡಿಪಾರ್ಟ್ಮೆಂಟು, ಪರ್ಚೇಸಿಂಗ್ ಡಿಪಾರ್ಟ್ಮೆಂಟು, ಅಕೌಂಟಿಂಗ್ ಡಿಪಾರ್ಟ್ಮೆಂಟು ಎಕ್ಸೆಟ್ರಾ. ಸೊ ಇದನ್ನೇನು ಮಾಡ್ತೀರಿ, ಸೊ ಡಿಸ್ಟ್ರಿಬ್ಯೂಷನ್ ಆಫ್ ಓವರ್ ಹೆಡ್ ಟು ಬೋತ್ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಆ್ಯಂಡ್ ಸರ್ವಿಸ್ ಡಿಪಾರ್ಟ್ಮೆಂಟ್, ಇದನ್ನೇನು ಕರಿತೀವಿ ನಾವು ಪ್ರೈಮರಿ ಡಿಸ್ಟ್ರಿಬ್ಯೂಷನ್ ಸಮ್ಮರಿ ಅಂತ ಕರಿತೀರಿ ಸ್ನೇಹಿತರೆ. ಈಗಾಗಲೇ ಡಿಸ್ಕಸ್ ಮಾಡಿದಿರಿ, ಸೊ ರೆಂಟ್ ನಾವು ಫ್ಲೋರ್ ಸ್ಪೇಸ್ ತೊಗೊಬೇಕು, ರೇಷಿಯೋ 15:11:9:5 ಇದೆ, ಎಷ್ಟಿದೆ ಅಮೌಂಟು, ಟೋಟಲ್ 2,000 ರುಪೀಸ್ ಇದೆ. ಇದನ್ನು ಎ ಬಿ ಸಿ ಡಿ, ಸೊ ಎ ಬಿ ಸಿ ವಿಲ್ ಬಿ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್, ಡಿ ವಿಲ್ ಬಿ ಸರ್ವಿಸ್ ಡಿಪಾರ್ಟ್ಮೆಂಟ್. ಸೊ 2,000 ರುಪೀಸ್ನ ಈ ರೇಷಿಯಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ಕೊಳ್ಳಿ, 2,000 × 15/40. ಸೊ ನೋಡಿ, ನಾಮಿನೇಟರ್ 15 ಇದೆ, ಡಿನಾಮಿನೇಟರ್ 40 ಇದೆ. ಡಿನಾಮಿನೇಟರ್ ಹೇಗೆ ಬಂತು ಅಂದರೆ, 15 + 11 + 9 + 5 ಈ ಟೋಟಲ್ ಮಾಡಿ ಇವಿಲ್ ಗೆಟ್ 40 ಬರುತ್ತೆ. ನೆಕ್ಸ್ಟ್ ಅದೇ ರೀತಿ ಬಿ ಡಿಪಾರ್ಟ್ಮೆಂಟ್ಗೆ 2,000 × 11/40.
ಸೊ 48 ಬಂತ ನಾನು ಆಗಲೇ ಹೇಳಿದ್ದೀನಿ, ಡಿನಾಮಿನೇಟರ್ಸು ದ ಸಮ್ ಆಫ್ ದಿಸ್ ರೇಷಿಯೋ 15 ಪ್ಲಸ್ 11 ಪ್ಲಸ್ 9 ಪ್ಲಸ್ 5. ಸೊ ನೆಕ್ಸ್ಟ್ ಸಿ ಡಿಪಾರ್ಟ್ಮೆಂಟ್ಗೆ ಅವ್ರ ರೇಷಿಯೋ 9 ಇದೆ ಶೇರು, ಸೊ ಅದು 9 ಡಿವೈಡ್ ಬೈ 40. ಸೊ ಅದೇ ರೀತಿ ಸರ್ವಿಸ್ ಡಿಪಾರ್ಟ್ಮೆಂಟ್ ಡಿ ಬಂದು 2000 ಟು 5 ಡಿವೈಡ್ ಬೈ 40. ಇಷ್ಟು ಡಿಸ್ಟ್ರಿಬ್ಯೂಟ್ ಮಾಡಿ ನಿಮಗೆ 750, 550, 450, 250 ರುಪೀಸ್ ಬರುತ್ತೆ. ನೆಕ್ಸ್ಟ್ ಮೇಂಟೆನೆನ್ಸ್ ಆಫ್ ನಾವು ಓವರ್ ಇಟ್ಸ್ ಇಸ್ ಅ ಕಾಸ್ಟ್ ಆಫ್ ಮಿಷಿನ್ ಮೇಲೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದೆ. ದ ರೇಷಿಯೋ ಬಂದು 4:3:2:1 ಇದೆ. ಇದನ್ನು 1200 ರುಪೀಸ್ ಎಕ್ಸ್ಪೆನ್ಸಸ್ ಆಗಿದೆ. ಈ ಎಕ್ಸ್ಪೆನ್ಸ್ ನಾವೇನು ಮಾಡಬೇಕು, ಈ ರೇಷಿಯೋದಲ್ಲಿ 4:3:2:1 ಡಿಸ್ಟ್ರಿಬ್ಯೂಟ್ ಮಾಡ್ಕೊಳ್ಳಿ. 1200 ಇಂಟು 4 ಡಿವೈಡ್ ಬೈ 10. ಸೊ 4 ಡಿವೈಡ್ ಬೈ 10 ಅಂದರೆ ದಿಸ್ 4 ರೇಷಿಯೋ ಶೇರ್ ಇದೆ ನೋಡಿ. ಸೊ 10 ಹೇಗೆ ಬಂತು ಅಂದರೆ 4 + 3 + 2 + 1, ಸೊ ವಿಲ್ ಗೆಟ್ 10, ಡಿನಾಮಿನೇಟರ್ 10 ಬರುತ್ತೆ. ಸೊ ನೆಕ್ಸ್ಟ್ ಬಿ ಡಿಪಾರ್ಟ್ಮೆಂಟು 3, ನೆಕ್ಸ್ಟ್ ಸಿ ಡಿಪಾರ್ಟ್ಮೆಂಟು 2, ನೆಕ್ಸ್ಟ್ ಡಿ ಡಿಪಾರ್ಟ್ಮೆಂಟು 1. ಸೊ 1/10, 2/10, 3/10, 4/10 ಈ ರೇಷಿಯೋ ಡಿಸ್ಟ್ರಿಬ್ಯೂಟ್ ಮಾಡಿದ್ರೆ ನಿಮಗೆ 480, 360, 240, 120 ರುಪೀಸ್ ಬರುತ್ತೆ. ಅದೇ ರೀತಿ ಡಿಪ್ರಿಸಿಯೇಷನ್ ಇಸ್ ಓವರ್ ಇಟ್ಸ್, ಸೊ ಕ್ವಶನಲ್ಲಿ ಕೊಟ್ಟಿದ್ದಾರೆ. ಸೊ ದಟ್ ಅದನ್ನೇನು ಮಾಡಬೇಕು, ಕಾಸ್ಟ್ ಆಫ್ ಮಿಷಿನ್ ಮೇಲೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀರಿ, ಅದನ್ನು ಆಲ್ರೆಡಿ ನಾವು ರೇಷಿಯೋ ಕನ್ವರ್ಟ್ ಮಾಡಿದ್ದೀವಿ. ರೇಷಿಯೋ ಎಷ್ಟಿದೆ ಅಂದರೆ 4:3:2:1 ಇದೆ. ಸೊ ಅಮೌಂಟ್ ಎಷ್ಟಿದೆ, 900 ರುಪೀಸ್ ಡಿಪ್ರಿಸಿಯೇಷನ್ ಇದೆ. ಸೊ ಈ 900 ರುಪೀಸ್ ಟೋಟಲ್ ಡಿಪ್ರಿಸಿಯೇಷನ್ ನಾವೇನು ಮಾಡ್ತೀರಿ, ಅಮೌಂಗ್ ಎ ಬಿ ಸಿ ಡಿ ಡಿಪಾರ್ಟ್ಮೆಂಟ್ಗೆ ಅಪೋರ್ಷನ್ ಮಾಡ್ತೀರಿ. ಸೊ ದಟ್ 900 ರುಪೀಸ್ ಇಂಟು 4/10, 900 ರುಪೀಸ್ ಇಂಟು 3/10, 900 ಇಂಟು 2/10, ಇಂಟು 1/10. ನೆಕ್ಸ್ಟ್ ಫ್ಲೋರ್ ಏರಿಯಾ ಆಸ್ ಅ ಲೈಟಿಂಗ್ ಎಕ್ಸ್ಪೆನ್ಸಸ್ ನಾವೇನು ಮಾಡ್ತೀವಿ, ಫ್ಲೋರ್ ಏರಿಯಾ ಬೇಸಲ್ಲಿ ಡಿಸ್ಪ್ಯೂಟ್ ಮಾಡ್ತೀರಿ. ಸೊ ಫ್ಲೋರ್ ಏರಿಯಾ ಆಫೀಸಸ್ ಮೇಲೆ 15:11:9:5. ಸೊ ಈಗ ಎಷ್ಟಿದೆ ಲೈಟಿಂಗ್ ಬಿಲ್, ದಿಸ್ ಇಸ್ 200 ರುಪೀಸ್ ಇದೆ. ಈ 200 ರುಪೀಸ್ ನಾವು ಎ ಬಿ ಸಿ ಡಿ ಡಿಪಾರ್ಟ್ಮೆಂಟ್ಗೆ ಅಪೋರ್ಷನ್ ಮಾಡ್ತೀರಿ ಆನ್ ದ ಬೇಸ್ ಆಫ್ 15:11:9:5. ಸೊ ನಿಮಗೆ 75, 55, 45, 25 ರುಪೀಸ್ ಬರುತ್ತೆ ಸ್ನೇಹಿತರೆ. ಸೊ ಹಾಗಾದರೆ ನಮ್ಗೆ ಇನ್ನೂ ಕ್ವಶನ್ನು ಇತ್ತು ಆ್ಯಕ್ಚುಲಿ, ರೆಂಟು, ಮೇಂಟೆನೆನ್ಸು, ಡಿಪ್ರೆಸಿನ್, ಲೈಟಿಂಗ್ ಬಿಟ್ಟು. ಸೊ ಬೇರೆ ನಮಗೆ ಎನರ್ಜಿ, ಸೂಪರ್ವಿಷನ್, ಇನ್ಶೂರೆನ್ಸ್ ಎಲ್ಲ ಆಯಿತು. ನೆಕ್ಸ್ಟ್ ನೋಡೋಣ, ನೆಕ್ಸ್ಟ್ ಕಂಟಿನ್ಯೂಸ್ ಸಾಲ್ಯೂಷನ್. ಸೊ ಈಗಾಗಲೇ ರೆಂಟು, ಮೇಂಟೆನೆನ್ಸು, ಡಿಪ್ರಿಸಿಯೇಷನ್, ಲೈಟಿಂಗು ಇದು ನಾಲ್ಕು ಸಹ ಅಪೋರ್ಷನ್ ಮಾಡಿದ್ರಿ. ನಾ ಪ್ರೀವಿಯಸ್ ಸ್ಲೈಡಲ್ಲಿ ತೋರಿಸಿದೆ ಹೇಗೆ ಅಪೋರ್ಷನ್ ಮಾಡೋದಂತ. ಸೊ ರಿಮೈನಿಂಗ್ ಇನ್ನೂ 4 ಎಕ್ಸ್ಪೆನ್ಸಸ್ ಇತ್ತು, ಇನ್ಶೂರೆನ್ಸು, ಎಂಪ್ಲಾಯಿ ಟು ಎಂಪ್ಲಾಯಿ ಕಾಂಟ್ರಿಬ್ಯೂಷನ್ ಟು ಪಿ ಎಫು, ಎನರ್ಜಿ, ಸೂಪರ್ವಿಷನ್. ಸೊ ಇದನ್ನು ನಾವು ಯಾವ ಬೇಸಸ್ ಮೇಲೆ ಮಾಡ್ತಾ ಇದ್ದೀರಿ ಅಂದರೆ, ನಾನು ಇನ್ಶೂರೆನ್ಸ್ ಆಗಲೇ ಹೇಳಿದ್ದೀನಿ, ದ ವ್ಯಾಲ್ಯೂ ಆಫ್ ಸ್ಟಾಕ್ ಮೇಲೆ ಇನ್ಶೂರೆನ್ಸ್ ತೊಗೊಳ್ಳೋಂಥದ್ದು ನಾವು. ಸೊ ಅದಕ್ಕೆ ನಾವು ಸ್ಟಾಕ್ ಎಷ್ಟಿದೆ ಅಂದರೆ 5:3:2 ರೇಷಿಯೋ ಮಾಡ್ಕೊಂಡಿದ್ದೀನಿ. ಅದು ಓನ್ಲಿ ಎ ಬಿ ಸಿ ಡಿ ಡಿಪಾರ್ಟ್ಮೆಂಟ್ ಮಾತ್ರ. ಸೊ ಡಿ ಡಿಪಾರ್ಟ್ಮೆಂಟಲ್ಲಿ ಇಲ್ಲ, ಹಾಗಾಗಿ ಬರೀ ನಾವು ಎ ಬಿ ಸಿ ಡಿಪಾರ್ಟ್ಮೆಂಟ್ ಮಾತ್ರ ಈ ಅಮೌಂಟ್ನ ನಾವು ಅಪೋರ್ಷನ್ ಮಾಡ್ತೀವಿ ಇನ್ ದ ಏನೋ ಇನ್ 5:3:2 ರೇಷಿಯೋ. ಅಂದರೆ 1000 × 5 ÷ 10, ಸೊ 1000 × 3 ÷ 10, 1000 × 2 ÷ 10, ಈ ಡಿಸ್ಟ್ರಿಬ್ಯೂಟ್ ಮಾಡೋದು ನಿಮಗೆ 500, 3000, 300, 200 ಬರುತ್ತೆ. ಡಿ ಇದಕ್ಗೆ ನಿಲ್, ಯಾಕಂದರೆ ಅವ್ರಿಗೆ ದೇ ಡೋಂಟ್ ಹ್ಯಾವ್ ಎನಿ ಸ್ಟಾಕ್ ಇನ್ ದಟ್ ಪರ್ಟಿಕ್ಯುಲರ್ ಡಿಪಾರ್ಟ್ಮೆಂಟ್, ಹಾಗಾಗಿ ವ್ಯಾಲ್ಯೂ ಇಲ್ಲ, ಹಾಗಾಗಿ ನಾವು ರೇಷಿಯೋ ಕನ್ಸಿಡರ್ ಮಾಡಲ್ಲ. ನೆಕ್ಸ್ಟ್ ಎಂಪ್ಲಾಯರ್ಸ್ ಕಾಂಟ್ರಿಬ್ಯೂಷನ್ ಟು ಪಿ ಎಫ್. ಸೊ ಆನ್ ದ ಬೇಸಿಸ್ ಆಫ್ ಡೈರೆಕ್ಟ್ ವೇಜಸ್ ಮೇಲೆ ಮಾಡ್ತೀರಿ. ಡೈರೆಕ್ಟ್ ವೇಜಸ್ ನಮಗೆ ಆಲ್ರೆಡಿ ಅಮೌಂಟ್ ನೋಡಿದೆ ನೀವು. ಆ ಅಮೌಂಟ್ನ ನಾವೇನು ಮಾಡ್ತೀರಿ, 4:3:2:1 ಆಗಿ ರೇಷಿಯೋ ಬಂದಿದೆ. ಸೊ ಈ ರೇಷಿಯೋ ಯೂಸ್ ಮಾಡಿಕೊಂಡು ದಿಸ್ ಟೋಟಲ್ ಎಂಪ್ಲಾಯೀಸ್ ಕಾಂಟ್ರಿಬ್ಯೂಷನ್ 300 ರುಪೀಸ್ನ ಅಮೌಂಗ್ ಎ ಬಿ ಸಿ ಡಿ ಡಿಪಾರ್ಟ್ಮೆಂಟ್ಗೆ ಅಪೋರ್ಷನ್ ಮಾಡ್ತೀರಿ. ಅದೇ ರೀತಿ ಎನರ್ಜಿ, ಸೊ ಎನರ್ಜಿ ನಾವು ಏನು ಮಾಡಬೇಕು, ಎಚ್ ಪಿ ಆಫ್ ಮಿಷಿನ್ ಚೆಕ್ ಮಾಡ್ತೀರಿ. ಕ್ವಶನ್ ಕೊಟ್ಟಿಲ್ಲ ಅಂದ್ರೆ ಏನು ಮಾಡ್ತೀರಿ, ದ ವ್ಯಾಲ್ಯೂ ಆಫ್ ಅಸೆಟ್ನ ತೊಗೊತೀರಿ, ದಿಸ್ ಕಾಸ್ಟ್ ಆಫ್ ಮಿಷಿನರಿ. ಸೊ ಕಾಸ್ಟ್ ಆಫ್ ಮಿಷಿನರಿನ ಏನು ಮಾಡ್ತೀರಿ, ವ್ಯಾಲ್ಯೂ ಆಫ್ ಕಾಸ್ಟ್ ಆಫ್ ಮಿಷಿನರಿ. ಸೊ ನಾವು ರೇಷಿಯೋ ಕನ್ವರ್ಟ್ ಮಾಡ್ಕೊಂಡಿದ್ದೀವಿ. ದ ರೇಷಿಯೋ ಇಸ್ 4:3:2:1 ಇದೆ. ಸೊ ಇದಷ್ಟಿದೆ ಅಮೌಂಟ್ ಅಂದರೆ 1800 ರುಪೀಸ್. ದಿಸ್ 1800 ಶುಡ್ ಬಿ ಅಪೋರ್ಷನ್ ಸೊ ಅಮಾಂಗ್ ಎ ಬಿ ಸಿ ಡಿ ಡಿಪಾರ್ಟ್ಮೆಂಟ್. ಸೊ ನೆಕ್ಸ್ಟ್ ಅದು ಸೂಪರ್ವಿಷನ್, ದ ಸೂಪರ್ವಿಷನ್ ಆನ್ ವರ್ಕರ್ಸ್ ಅನ್ನೇ ಮಾಡೋಂಥದ್ದು. ಸೊ ನಂಬರ್ ಆಫ್ ವರ್ಕರ್ಸ್ ಕೊಟ್ಟಿದ್ದಾರೆ, ಆ ನಂಬರ್ ಆಫ್ ವರ್ಕರ್ಸ್ ಮೇಲೆ ನಾವು ರೇಷಿಯೋ ಮಾಡ್ಕೊಂಡಿದ್ದೀನಿ, 6:4:3:2. ಸೊ ಇದನ್ನು ನಾನು ಏನು ಮಾಡ್ತೀನಿ, ಈ 3000 ರುಪೀಸ್ನ 6:4:3:2 ಈ ರೇಷಿಯೋದಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ. ಹೀಗೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡಾದಮೇಲೆ ಸೊ ನಾವೇನು ಮಾಡಬೇಕು, ಟೋಟಲ್ ಮಾಡಬೇಕು ಸ್ನೇಹಿತರೆ. ಸೊ ಟೋಟಲ್ ದಿಸ್ ಎ ಡಿಪಾರ್ಟ್ಮೆಂಟ್ದು 4205 ರುಪೀಸ್ ಇದೆ, ಬಿ ಡಿಪಾರ್ಟ್ಮೆಂಟ್ದು 2965, ಸಿ ಡಿಪಾರ್ಟ್ಮೆಂಟು 2135, ಡಿ ಡಿಪಾರ್ಟ್ಮೆಂಟ್ದು 1095. ಇಟ್ ಮೀನ್ಸ್ ಆಲ್ 8 ಓವರ್ಹೆಡ್ಸ್ ಇತ್ತಲ್ವಾ, ಸೊ ರೆಂಟು, ಮೇಂಟೆನೆನ್ಸು, ಡಿಪ್ರಿಸಿಯೇಷನ್, ಲೈಟಿಂಗು, ಇನ್ಶೂರೆನ್ಸು, ಎಂಪ್ಲಾಯೀಸ್ ಕಾಂಟ್ರಿಬ್ಯೂಷನ್ ಟು ಪಿ ಎಫು, ಎನರ್ಜಿ, ಸೂಪರ್ವಿಷನ್, ಇವೆಲ್ಲ ಸಹ ಆದಮೇಲೆ ನಾವು ಈ ಟೋಟಲ್ ಮಾಡ್ತೀರಿ. ಸೊ ಟೋಟಲ್, ಸೊ ದಿಸ್ ಇಸ್ ಕಾಲ್ಡ್ ಪ್ರೈಮರಿ ಓವರ್ಹೆಡ್ ಡಿಸ್ಟ್ರಿಬ್ಯೂಷನ್ ಸಮ್ಮರಿ. ಈ ರೀತಿ ನೀವು ಸೊ ಈ ಓವರ್ಹೆಡ್ಸ್ನ ಬೋಧ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ಗೂ ಮತ್ತು ಸರ್ವಿಸ್ ಡಿಪಾರ್ಟ್ಮೆಂಟ್ಗೂ ಅಪೋರ್ಷನ್ ಮಾಡಬೇಕು ಆನ್ ಸ್ಯೂಟಬಲ್ ಬೇಸಿಸ್. ಸೊ ಆನ್ ಸ್ಯೂಟಬಲ್ ಬೇಸಿಸ್ ನಿಮ್ಗೆ ಹೇಳಿದ್ದೀನಿ, ಇ ರಿಯಲಿ ಎ ಜಡ್ಜ್ಮೆಂಟ್ ಮ್ಯಾಟರ್, ಆಮೇಲೆ ಹಾಗಿರುತ್ತೆ. ಸೊ ಡಿ ಹಿಯರ್ ಸರ್ವಿಸ್ ಡಿಪಾರ್ಟ್ಮೆಂಟ್. ಸೊ ಹಾಗಾದರೆ ಸೆಕೆಂಡ್ ಡಿಸ್ಟ್ರಿಬ್ಯೂಷನ್ ಸಮ್ಮರಿ ಹೇಗೆ ಮಾಡೋದು
ಅದಕ್ಕೆಲ್ಲ ಯಾವ ಮೆಥಡ್ಸ್ ಇದ್ದಾವೆ ಅನ್ನೋದು ನಾನು ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ಚಾನಲ್. ಥ್ಯಾಂಕ್ ಯು ಒನ್ಸ್ ಅಗೇನ್.